Hi friends, welcome to our YouTube channel Civil with Sudhir. Myself Sudhir Jurobe. So this is our next question series on the BMC 500 question series, right? And this is our questions on the aggregate, right? Already one video already completed on the aggregates. If you want to see our next previous video, just go to the I button just above this video, right? You will get the previous video. And please go to our playlist. If you want to see all the theory classes, you can go to our playlist, and where I have made an playlist for all of you, that is in the name of SSCJ and KPSC AEJ, as well as PWD, right? That is for Karnataka PWD exams. Okay, let's begin, friends. Before going to start, I would like to say, please like, comment and share our videos so that maximum people can join our channel, right? And please join our Telegram channel also in the name of Civil with Sudhir. And to join that, if you want to join our Telegram channel, please click in the description box. I have uploaded already the link of Telegram channel. Please go through that one. You can join easily. Okay. So let's begin today's first question. Coarse sand has fineness modulus in the range of, right? So coarse sand fineness modulus yavudide yenide anta helidini nodi. Coarse sand, first sand alli more is there, right? So we have a three different groups. One is fine sand, medium sand and coarse sand. For the fine sand, 2 to 2.5, right? 2 to 2.5 is there, right? Ninne helidnalla nanu, right? 2 to 2.5 varage irutte matte idu 2.5 inda, right? 3 idu 3 to 3.5, right? So idra answer course yavudagutte 2.9 to 3.2 artha aitala nodi matte course yavudu idu fine aggregate course aggregate ellinde elli varige irutte adu 5 inda 8.5 varige irutte, right? So idu bandibittu first question answer 2.9 to 3.2. next question, if the fineness modulus of the sand is 2.5, it is graded as, just ivaga helidalla fine sand agutte. ओके वेरी फाइन सैंड आगल मत अदन्न क्लिक माड़बेडि फाइन सैंड आगुत्ते वेरी फाइन सैंड अंत यावुदु इरल्ल राइट इल्लिदे नोडि राइट फाइन सैंड 2.2 टू 2.6 मीडियम सैंड 2.6 टू 2.9 एंड द कोर सैंड इज 2.9 टू 3.2 नेक्स्ट वन फाइननेस मॉडुलस इज द न्यूमेरिकल इंडेक्स ऑफ द फाइननेस गिविंग ऐडिया अबाउट द मीन साइज ऑफ द पार्टिकल सैंड एंड अग्रिगेट नोडि मीन साइज अंत हेळ्तदे मीन साइज अंद्रे ಯಾವುದೇ ಒಂದು ಮಟೀರಿಯಲ್ ನೀವು ಸೆಲೆಕ್ಟ್ ಮಾಡ್ತಿರಲ್ಲ ಕನ್ಸ್ಟ್ರಕ್ಷನ್ ಗೆ ಅದರದು ಮೀನ್ ಸೈಜ್ ಏನಾಗುತ್ತೆ ಫಾರ್ ಎಕ್ಸಾಂಪಲ್ ಈಗ ವಾಲ್ಯೂಮ್ ಅಲ್ಲಿ ಇದೆ ಈ ತರ ವಾಲ್ಯೂಮ್ ನೀವು ಗುಡ್ಡೆ ತಂದು ಹಾಕಿದಿರಾ ಅಂತ ಸಾರಿ ಸೊ ಈ ತರ ನೀವು ಡಂಪ್ ಮಾಡ್ತಿರಲ್ಲ ಮಟೀರಿಯಲ್ ತಂದ್ಬಿಟ್ಟು ಇದನ್ನ ಈಗ ಇದರದು ಮೀನ್ ಸೈಜ್ ಏನಿದೆ ಅಂತ ತೆಗೆಯಕಾಗುತ್ತಾ ಅದನ್ನ ನಾವು ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಪಾರ್ಟಿಕಲ್ ಸೈಜ್ ಬೇರೆ ಮೀನ್ ಸೈಜ್ ಬೇರೆ ಪಾರ್ಟಿಕಲ್ ಸೈಜ್ ಜಸ್ಟ್ ನಾವು ಅದನ್ನ ಒಂದು ಪರ್ಟಿಕ್ಯುಲರ್ ಸ್ಟೋನ್ ನ ಕೈದೆ ನಾವು ಜಸ್ಟ್ ಅದನ್ನ ಸ್ಯಾಂಪಲ್ ಕಲೆಕ್ಟ್ ಮಾಡಿ ನೋಡ್ಬಿಟ್ಟು ಹೇಳಬಹುದು ಫಿಸಿಕಲಿ ಮೀನ್ ಸೈಜ್ ಅಂದ್ರೆ ಎಲ್ಲಾ ಫುಲ್ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿ ಅದರ ಮೇಲೆ ಟೆಸ್ಟ್ ಮಾಡಿದಾಗ ಅದು ಡಿಫೈನ್ ಆಗುತ್ತೆ ಅದನ್ನೇ ನಾವು ಫೈನ್ನೆಸ್ ಮಾಡ್ಯುಲಸ್ ಅಂತೀವಿ ಓಕೆ ಗೊತ್ತಾಯ್ತಲ್ಲ ಸೋ ಸ್ಯಾಂಡ್ ಹ್ಯಾವಿಂಗ್ ಫೈನ್ನೆಸ್ ಮಾಡ್ಯುಲಸ್ ಗ್ರೇಟರ್ ದನ್ 3.2 ಇಸ್ ನಾಟ್ ಕನ್ಸಿಡರ್ಡ್ ಟು ಬಿ ಸೂಟಬಲ್ ಫಾರ್ ದ ಪ್ರಿಪರೇಷನ್ ಆಫ್ ದಿ ಕಾಂಕ್ರೀಟ್ ಯಾಕೆಂದ್ರೆ ಕೋರ್ಸರ್ ಇತ್ತಂದ್ರೆ ಏನಾಗುತ್ತೆ ಮಿಕ್ಸ್ ಬೈಂಡಿಂಗ್ ಪ್ರಾಪರ್ ಬೈಂಡಿಂಗ್ ಆಗೋದಿಲ್ಲ ಅದಕ್ಕೋಸ್ಕರ ನೆಕ್ಸ್ಟ್ ಕ್ವೆಶ್ಚನ್ ಹೋಗೋಣ ದ ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ದ ಎಫೆಕ್ಟ್ ಆಫ್ ಹೈಡ್ರೇಷನ್ ಆಫ್ ಸಿಮೆಂಟ್ ಅಂಡ್ ವಾಟರ್ ಈಸ್ ಕಾಲ್ಡ್ ರೆಸಿಸ್ಟೆನ್ಸ್ ಆಫ್ ಅಗ್ರಿಗೇಟ್ ಆಯ್ತಾ ಯಾವುದಕ್ಕೆ ಹೈಡ್ರೇಷನ್ ಆಫ್ ದಿ ಸಿಮೆಂಟ್ ಅಂಡ್ ವಾಟರ್ ಅಂತ ಇದ್ದಾರೆ ಸೊ ಇದು ಯಾವುದಾಗುತ್ತೆ ಇಂಪ್ಯಾಕ್ಟ್ ವ್ಯಾಲ್ಯೂ ಅಂತೂ ಬರಲ್ಲ ಇಂಪ್ಯಾಕ್ಟ್ ವ್ಯಾಲ್ಯೂಗೂ ಈ ಸ್ಟೇಟ್ಮೆಂಟ್ಗೂ ಇದಕ್ಕೂ ಓಕೆ ಸೌಂಡ್ನೆಸ್ ಆಗ್ಬೋದು ಕ್ರಷಿಂಗ್ ಸ್ಟ್ರೆಂತ್ ಆಗಲ್ಲ ಅಬ್ರೇಷನ್ ರೆಸಿಸ್ಟೆನ್ಸ್ ಆಗಲ್ಲ ಸೊ ಇದರ ಆನ್ಸರ್ ಏನಾಗುತ್ತೆ ಸೌಂಡ್ನೆಸ್ ಯಾಕೆ ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ದ ಎಫೆಕ್ಟ್ ಆಫ್ ಹೈಡ್ರೇಷನ್ ಆಫ್ ಸಿಮೆಂಟ್ ಅಂಡ್ ವಾಟರ್ ಸೌಂಡ್ನೆಸ್ ಅಲ್ಲಿ ಸೌಂಡ್ನೆಸ್ ಇಸ್ ನಥಿಂಗ್ ಬಟ್ ವಾಲ್ಯೂಮ್ ಚೇಂಜಸ್ ಏನಂತೀವಲ್ಲ ವಾಲ್ಯೂಮ್ ಚೇಂಜಸ್ ರೈಟ್ ಅದನ್ನ ನಾವು ಸೌಂಡ್ನೆಸ್ ಗೆ ರಿಲೇಟ್ ಮಾಡ್ತೀವಿ ಅದಕ್ಕೆ ಆನ್ಸರ್ ಬಿ ಆಗುತ್ತೆ ಸೊ ಸೌಂಡ್ನೆಸ್ ಟೆಸ್ಟ್ ಆಫ್ ಎನ್ ಅಗ್ರಿಗೇಟ್ ಈಸ್ ಕ್ಯಾರ್ಡ್ ಔಟ್ ಟು ಲರ್ನ್ ದ ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ವೆದರಿಂಗ್ ಆಕ್ಷನ್ ಲೈಕ್ ಫ್ರೀಸಿಂಗ್ ಅಂಡ್ ಥಾಯಿಂಗ್ ಆಲ್ಟರ್ನೇಟ್ ವೆಟ್ಟಿಂಗ್ ಅಂಡ್ ಡ್ರೈಯಿಂಗ್ ಇನ್ ನಾರ್ಮಲ್ ಕಂಡೀಷನ್ಸ್ ಆರ್ ಎಫೆಕ್ಟ್ ಆಫ್ ಹೈಡ್ರೇಷನ್ ಆನ್ ದ ಸಿಮೆಂಟ್ ಅಂಡ್ ವಾಟರ್ ಆಯ್ತಾ ಅರ್ಥ ಆಯ್ತಲ್ಲ ಇದು ಕ್ವಶನ್ ನೆಕ್ಸ್ಟ್ ಕ್ವಶನ್ ದ ಬಲ್ಕಿಂಗ್ ಆಫ್ ಸ್ಯಾಂಡ್ ಅಕರ್ಸ್ ಡ್ಯೂ ಟು ಮತ್ತೆ ನೋಡಿ ಬಲ್ಕಿಂಗ್ ಆಫ್ ಸ್ಯಾಂಡ್ ಬಂದಿದೆ ಇವಾಗ ಬಲ್ಕಿಂಗ್ ಆಫ್ ಸ್ಯಾಂಡ್ ಅಂದ್ರೆ ಏನು ಫಸ್ಟ್ ಇದಕ್ಕೆ ಒಂದೇ ಪಾಯಿಂಟ್ ನೆನ್ಪಿಡ್ಬೇಕು ನೀವು ಏನಂತಂದ್ರೆ ಮಾಯಿಶ್ಚರ್ ಕಂಟೆಂಟ್
ಮಾಯಿಶ್ಚರ್ ಕಂಟೆಂಟ್ ಅಂದರೆ ಯಾವುದು, ಎಕ್ಸ್ಟ್ರಾ ಮಾಯಿಶ್ಚರ್ ಹೊರಗಡೆಯಿಂದ ಏನು ಮಾಯಿಶ್ಚರ್ ಪ್ರೆಸೆನ್ಸ್ ಇರುತ್ತಲ್ಲ ಅದು ನಮ್ಮ ಸ್ಯಾಂಡು ಅಬ್ಸರ್ವ್ ಮಾಡಿಕೊಂಡ್ರೆ, ಆಯಿತಾ, ಅಬ್ಸರ್ವ್ ಮಾಡಿ ರಿಟೇನ್ ಇಟ್ಕೊಂಡು ಬಿಟ್ಟರೆ ಅದನ್ನು ನಾವು ಬಲ್ಕಿಂಗ್ ಆಫ್ ಅಂದರೆ ಬಲ್ಕಿಂಗ್ ಅಂತೀವಿ. ಸೊ ಬಲ್ಕಿಂಗ್ ಆಫ್ ಸ್ಯಾಂಡ್ ಅಂತಂದರೆ ಒನ್ ಟೈಪ್ ಆಫ್ ಏನಂದರೆ ವಾಲ್ಯೂಮ್ ಇನ್ಕ್ರೀಸ್ ಆಗುತ್ತೆ ಡ್ಯೂ ಟು ದ ಮಾಯಿಶ್ಚರ್ ಪ್ರೆಸೆನ್ಸ್, ರೈಟ್. ಎಷ್ಟು ವಾಲ್ಯೂಮ್ ಇನ್ಕ್ರೀಸ್ ಆಗುತ್ತೆ ಅದು ಡಿಪೆಂಡ್ಸ್ ಅಪಾನ್ ದ ಟೈಪ್ ಆಫ್ ದಿ ಸ್ಯಾಂಡ್. ಯಾವ ಟೈಪು, ಇವಾಗ ಮೂರು ಟೈಪ್ ಹೇಳಿದ್ದೆ ನಿಮಗೆ, ಒಂದು ಫೈನ್ ಸ್ಯಾಂಡು, ಆಯಿತಾ, ಇಲ್ಲ ಅಂದರೆ ಮೀಡಿಯಮ್ ಸ್ಯಾಂಡು, ಇಲ್ಲಾಂದರೆ ಕೋರ್ಸ್ ಸ್ಯಾಂಡು, ರೈಟ್. ಇವು ಮೂರು ಸ್ಯಾಂಡಲ್ಲಿ ಯಾವುದು ಜಾಸ್ತಿ, ಫೈನ್ ಸ್ಯಾಂಡ್ ಇದ್ದರೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮೀಡಿಯಮ್ ಸ್ಯಾಂಡಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ, ಕೋರ್ ಸ್ಯಾಂಡಲ್ಲಂತೂ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಇರುತ್ತೆ. ಯಾಕಂದರೆ ಡಿಪೆಂಡ್ಸ್ ಆನ್ ದ ಪಾರ್ಟಿಕಲ್ ಸೈಜ್, ಯಾವ ಪಾರ್ಟಿಕಲ್ ಸೈಜ್ ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಸ್ಮಾಲೆಸ್ಟ್ ಪಾರ್ಟಿಕಲ್ ಸೈಜ್ ವಿಲ್ ಅಬ್ಸರ್ವ್ ಮೋರ್ ಮಾಯಿಶ್ಚರ್ ಬಿಕಾಸ್ ದೇ ವಿಲ್ ರಿಟೇನ್ ದ ಮಾಯಿಶ್ಚರ್. ಅರ್ಥ ಆಯ್ತಾ? ಸೊ ಇದೇನಾಗುತ್ತೆ, ಮಾಯಿಶ್ಚರ್ ಇಂದ ವೈಟ್ಸ್, ಓಕೆ, ಮಾಯಿಶ್ಚರ್ ಇಂದ ವೈಟ್ಸ್. ನೋಡಿ ಅದ್ರ ಬಗ್ಗೆ ಸ್ವಲ್ಪ ಪಾಯಿಂಟ್ಸ್ ಇದೆ ಹೇಳ್ತೀನಿ. ಸೊ ದ ಪ್ರೆಸೆನ್ಸ್ ಆಫ್ ಮಾಯಿಶ್ಚರ್ ಇನ್ ದ ಸ್ಯಾಂಡ್ ಇನ್ಕ್ರೀಸಸ್ ದ ವಾಲ್ಯೂಮ್, ಜಸ್ಟ್ ಇವಾಗ ಹೇಳಿದ್ದೆ. ಸೊ ದಿಸ್ ಈಸ್ ಡ್ಯೂ ಟು ದ ಫ್ಯಾಕ್ಟ್ ದಟ್ ದ ಮಾಯಿಶ್ಚರ್ ಕಾಸಸ್ ಫಿಲ್ಮ್ ಆಫ್ ವಾಟರ್ ಅರೌಂಡ್ ದ ಸ್ಯಾಂಡ್ ಪಾರ್ಟಿಕಲ್. ಅದೇ ಅಲ್ಲ, ಈಗ ಫಾರ್ ಎಕ್ಸಾಂಪಲ್ ಈ ಥರ ಏನೋ ಇದೆ, ಆಯಿತಾ, ನಿಮ್ಮ ಮಟೀರಿಯಲ್ ಈ ಥರ ನೀವು ಸೈಟಲ್ಲಿ ಹಾಕಿದ್ದೀರ, ಆಯಿತಾ, ಇದ್ರ ಮೇಲೆ ಅಥವಾ ರೇನು ಇಲ್ಲ ಏನಾದರೂ ನೀವು ವಾಟರ್ ಹಾಕ್ಬಿಟ್ರೆ, ಫೈನ್ ಸ್ಯಾಂಡ್ ಇದ್ದರೆ ಈ ವಾಟರು ಜಸ್ಟ್ ಇಲ್ಲೇ ಏನಾದರೂ ಸ್ಟೋರ್ ಆಗಿಬಿಡುತ್ತೆ, ಆಯಿತಾ, ಕೋರ್ ಸ್ಯಾಂಡ್ ಇದ್ದರೆ ಇದರಿಂದ ಹಿಂಗೆ ಪರ್ಕ್ಯುಲೇಟ್ ಆಗಿಬಿಟ್ಟು ಬೇರೆ ಕಡೆ ಹೋಗ್ಬಿಡುತ್ತೆ, ಇಲ್ಲ ಕೆಳಗಡೆ ಸಾಯ್ಲಿಗೆ ಹೋಗ್ಬಿಡುತ್ತೆ, ರೈಟ್. ಸೊ ಅದು ಇಲ್ಲಿ ಹೇಳ್ತಾ ಇರೋದು, ದ ಮಾಯಿಶ್ಚರ್ ಎಕ್ಸರ್ಟ್ ಸರ್ಫೇಸ್ ಟೆನ್ಷನ್ ಅಂಡ್ ಕೀಪ್ಸ್ ಎವ್ರಿ ಪಾರ್ಟಿಕಲ್ ಅವೇ ಫ್ರಮ್ ಈಚ್ ಅದರ್, ಡಿನೈಯಿಂಗ್ ಎನಿ ಪಾಯಿಂಟ್ ಕಾಂಟ್ಯಾಕ್ಟ್ ಬಿಟ್ವೀನ್ ದಮ್. ದ ಕ್ಯಾಪಿಲರಿ ಟೆನ್ಷನ್ ಪೋರ್ ವಾಟರ್ ದಟ್ ಕೀಪ್ಸ್ ದ ಸ್ಯಾಂಡ್ ಗ್ರೇನ್ಸ್ ಅಪಾರ್ಟ್, ಆಯಿತಾ. ದಿಸ್ ಫಿನಾಮಿನ ಇಸ್ ಕಾಲ್ಡ್ ಇಸ್ ಅನ್ ಬಲ್ಕಿಂಗ್ ಆಫ್ ಸ್ಯಾಂಡ್, ಆಯಿತಾ. ಅಂದರೆ ಪಾರ್ಟಿಕಲ್ಲು ಮಾಯಿಶ್ಚರ್ ಇದ್ದಂಗೋಸ್ಕರ ಏನಾಗುತ್ತೆ ಅಂದರೆ ಹಿಂಗೆ ಹೇಳ್ತಾ ಇದೆ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಇದು ಒಂದು ಮಾಸ್ ಇದೆ, ಒಂದು ಸ್ಯಾಂಡ್ದು, ಇದು ಒಳಗಡೆ ಪಾರ್ಟಿಕಲ್ ಇರುತ್ತಲ್ಲ ಅವು ಅಪಾರ್ಟ್ ಇರುತ್ತೆ ಮಾಯಿಶ್ಚರ್ ಇದ್ದರೆ, ಇಲ್ಲ ಅಂದರೆ ನಾರ್ಮಲ್ ಸಿಚುವೇಷನಲ್ಲಿ ಬೈಂಡಿಂಗ್ ಚೆನ್ನಾಗಿರುತ್ತೆ, ಬಟ್ ಸಾಯಿಲ್ ಇದ್ದರೆ ಈ ಥರ ಬೇರೆ ಬೇರೆ ಕಡೆ ಅದ್ರ ವಾಯ್ಡ್ಸು ಪ್ರೆಸೆನ್ಸ್ ಆಗುತ್ತೆ, ಅದಕ್ಕೋಸ್ಕರ ಸರ್ಫೇಸ್ ಟೆನ್ಷನ್ ಲೂಸ್ ಆಗಿಬಿಟ್ಟು ಏನಂದರೆ ಅದು ಬಲ್ಕಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ವೆಶನ್ ಹೋಗೋಣ. ದ ಫೈನ್ನೆಸ್ ಮಾಡ್ಯುಲಸ್ ಆಫ್ ಎನ್ ಅಗ್ರಿಗೇಟ್ ಈಸ್ ರಫ್ಲಿ ಪ್ರೊಪೋರ್ಷನಲ್ ಟು, ನೋಡಿ, ಫೈನ್ನೆಸ್ ಮಾಡ್ಯುಲಸ್ಸು ರಫ್ಲಿ ಪ್ರೊಪೋರ್ಷನಲ್ ಟು, ಯಾವುದಕ್ಕೆ ಪ್ರೊಪೋರ್ಷನಲ್ ಆಗಿರುತ್ತೆ, ದ ಫೈನ್ನೆಸ್ ಮಾಡ್ಯುಲಸ್ ಆಫ್ ಎನ್ ಅಗ್ರಿಗೇಟ್ ಈಸ್ ರಫ್ಲಿ ಪ್ರೊಪೋರ್ಷನಲ್ ಟು ಎವರೇಜ್ ಸೈಜ್ ಆಫ್ ದಿ ಪಾರ್ಟಿಕಲ್ ಇನ್ ದ ಅಗ್ರಿಗೇಟ್, ಇದು ಕರೆಕ್ಟ್ ಆಗಿದೆಯಲ್ಲ, ಗ್ರೇಡಿಂಗ್ ಆಫ್ ದಿ ಅಗ್ರಿಗೇಟ್, ಆಯ್ತಾ, ಎವರೇಜ್ ಸೈಜ್ ಆ ಗ್ರೇಡಿಂಗ್ ಆ, ರೈಟ್, ಎವರೇಜ್ ಸೈಜ್ ಆಫ್ ದಿ ಅಗ್ರಿಗೇಟ್, ಗ್ರೇಡಿಂಗ್ ಆಫ್ ದಿ ಅಗ್ರಿಗೇಟ್ ಇದು ಬರಲ್ಲ, ಯಾಕೆ ಗ್ರೇಡಿಂಗ್ ಈಸ್ ಡೈರೆಕ್ಟ್ಲಿ ರಿಲೇಟೆಡ್ ಟು ವರ್ಕೆಬಿಲಿಟಿ, ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ದಿ ಅಗ್ರಿಗೇಟ್ ಇದನ್ನು ಬರಲ್ಲ, ರೈಟ್, ಶೇಪ್ ಆಫ್ ದಿ ಅಗ್ರಿಗೇಟ್, ಶೇಪು ಬರುತ್ತೆ ಬಟ್ ಅದು ಇದರಲ್ಲಿ ಅಷ್ಟು ಎಫೆಕ್ಟ್ ಮಾಡೋದಿಲ್ಲ ಫೈನ್ನೆಸ್ ಮಾಡಲಸಲ್ಲಿ, ಬಟ್ ನಾವು ಶೇಪು ಜಾಸ್ತಿ ನಾವು ಎಲ್ಲಿ ಕನ್ಸಿಡರ್ ಮಾಡೋದಂದರೆ ವರ್ಕೆಬಿಲಿಟಿ ಅಲ್ಲಿ, ಓಕೆ. ವರ್ಕೆಬಿಲಿಟಿ ಯಾವಾಗ ಸ್ಟಡಿ ಮಾಡ್ತಿರಲ್ಲ ಅದರಲ್ಲಿ ಏನು ಮಾಡ್ತೀವಿ ಅಂದರೆ ಶೇಪು ಸೈಜು ಗ್ರೇಡು ಇದನ್ನೆಲ್ಲ ಕನ್ಸಿಡರ್ ಮಾಡ್ತೀವಿ, ಕನ್ಸಿಡರ್ ಮಾಡಿಬಿಟ್ಟು ಆಮೇಲೆ ಯಾವ್ದನ್ನ ಡಿಸೈಡ್ ಮಾಡಬೇಕು ಅಂತ ಅಲ್ಲಿ ನಾವು ವರ್ಕೆಬಿಲಿಟಿಲಿ ಯೂಸ್ ಮಾಡ್ತೀವಿ. ಬಟ್ ಅದೇ ಫೈನ್ನೆಸ್ ಮಾಡಲಸಲ್ಲಿ ಎವರೇಜ್ ಪಾರ್ಟಿಕಲ್ ಸೈಜು ಆರ್ ಎವರೇಜ್ ಮೀನ್ ಸೈಜ್ನ ತಗೋತೀವಿ. ಗೊತ್ತಾಯ್ತಲ್ಲ? ಇವಾಗ ನೋಡಿ, ಸೊ ಫೈನ್ನೆಸ್ ಮಾಡ್ಯುಲಸ್ ಈಸ್ ರಫ್ಲಿ ಡಿಪೆಂಡ್ಸ್ ಆನ್ ಸೈಜ್ ಆಫ್ ದಿ ಪಾರ್ಟಿಕಲ್ ಇನ್ ದ ಅಗ್ರಿಗೇಟ್. ಕನ್ಫರ್ಮ್ ಆ, ಕ್ಲಿಯರ್ ಆಯ್ತಲ್ಲ ಇದು. ಹೈಯರ್ ದ ಫೈನ್ನೆಸ್ ಮಾಡ್ಯುಲಸ್ ದ ಕೋರ್ಸರ್ ದ ಅಗ್ರಿಗೇಟ್, ಅಂದರೆ ಫೈನ್ನೆಸ್ ಮಾಡ್ಯುಲಸ್ ಎಷ್ಟು ಜಾಸ್ತಿ ಆಗುತ್ತೆ ನೋಡಿ, ಅಷ್ಟು ಏನು ಜಾಸ್ತಿ ಆಗುತ್ತೆ, ಅಗ್ರಿಗೇಟ್ ಏನಂದರೆ ಕೋರ್ಸ್ ಆಗುತ್ತೆ, ಅಂದರೆ ಅಗ್ರಿಗೇಟು ಕೋರ್ಸರ್ ಆಗಿಬಿಡುತ್ತೆ, ಅಂದರೆ ಅಗ್ರಿಗೇಟ್ ಸೈಜು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇರೋದು, ರೈಟ್. ಸೊ ಫೈನ್ನೆಸ್ ಮಾಡ್ಯುಲಸ್ ಇನ್ಕ್ರೀಸ್ ಆದಂಗೆ ಅಗ್ರಿಗೇಟ್ ಸೈಜು ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ಇವಾಗ ನೋಡಿ, ಕೋರ್ಸ್ ಅಗ್ರಿಗೇಟ್ದು ನಾವು ಏನು ಇಲ್ಲಿ ನೋಡಿ 5.5 to 8 ಇದೆ ಅಂತ ಹೇಳ್ತೀವಿ. ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಯಾಕಿದೆ ಅಂತಂದರೆ ಫೈನ್ನೆಸ್ ಮಾಡ್ಯುಲಸ್ ಇನ್ಕ್ರೀಸ್ ಆಗ್ತಿದೆ, ಅದಕ್ಕೆ ಸೈಜ್ ಆಫ್ ದಿ ಪಾರ್ಟಿಕಲ್ ಅಥವಾ ಅಗ್ರಿಗೇಟು ಇನ್ಕ್ರೀಸ್ ಆಗ್ತಿದೆ, ಆಯಿತಾ. ಸೊ ಅದಕ್ಕೋಸ್ಕರ ಎಷ್ಟು ಜಾಸ್ತಿ ಇದಾಗುತ್ತೆ ಅಷ್ಟು ಜಾಸ್ತಿ ಏನಂದರೆ ಅಗ್ರಿಗೇಟ್ ಸೈಜು ಇನ್ಕ್ರೀಸ್ ಆಗುತ್ತೆ ಫೈನ್ನೆಸ್ ಮಾಡ್ಯುಲಸ್ ಇನ್ಕ್ರೀಸ್ ಆದಂಗೆ. ಸೊ ಇದ್ರ ಫಾರ್ಮುಲಾ ಏನಿದೆ ಅಂದರೆ ಕ್ಯುಮ್ಯುಲೇಟಿವ್ ಪರ್ಸೆಂಟೇಜ್ ರಿಟೇನ್ ಆನ್ ದ ಸ್ಪೆಸಿಫೈಡ್ ಸಿಯು, ಅಂದರೆ ಒಂದೊಂದು ಸ್ಪಿಯು ಈಗ ಹಚ್ತೀವಲ್ಲ 20 mm 40 mm, ಆಯಿತಾ, ಈ ಥರ ಏನು ಎಲ್ಲ ಸಿಯು ಸೆಟ್ ಮಾಡ್ತಾರೆ ನೋಡಿ, ಪರ್ಟಿಕ್ಯುಲರ್ ಒಂದೊಂದು ಸಿಯುವಲ್ಲಿ ಎಷ್ಟು ಅಮೌಂಟ್ ರಿಟರ್ನ್ ಆಗಿದೆ ಅದು ಕ್ಯುಮ್ಯುಲೇಟಿವ್, ಆಯಿತಾ, ಆಮೇಲೆ ಡಿವೈಡೆಡ್ ಬೈ 100, ರೈಟ್. ಸೊ ಡಿವೈಡ್ ಬೈ 100 ಯಾಕಂದರೆ ಪರ್ಸೆಂಟೇಜ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡೋಕ್ಕೆ, ರೈಟ್. ಸೊ ಇದಂತೂ ಗೊತ್ತೇ ಇದೆ, 2.3 to 3.5 ಫೈನ್ ಅಗ್ರಿಗೇಟು, 5.5 to 8 ಕೋರ್ಸ್ ಅಗ್ರಿಗೇಟು. ಗೊತ್ತಾಯ್ತಲ್ಲ? ಸೊ ಇದು ಗೊತ್ತಾಯ್ತಾ? ಈಸಿ ಇದೆ, ಜಸ್ಟ್ ನೀವೇನಂದರೆ ಈ ಫಾರ್ಮುಲಾ ನೆನ್ಪಿಟ್ಕೋಬೇಕಷ್ಟೇ ಸಾಕು.
formula e value. Okay, next one. The aggregate is said to be flaky. ನೋಡಿ ಎರಡು ಬರುತ್ತೆ, ಒಂದು ಫ್ಲೇಕಿ, ಒಂದು ಎಲಾಂಗೇಟೆಡ್. ಆಯ್ತಾ, ಇದಕ್ಕೆ ಇವೆರಡೂ ಟೆಸ್ಟ್ ಮಾಡಿದ್ರೆ ಏನಂತೀವಳಿ, ಇದಕ್ಕೆ ಇವೆರಡೂ ನಾವು ಕಂಡಕ್ಟ್ ಮಾಡಿದ್ರೆ ಇದನ್ನು ನಾವು ಶೇಪ್ ಟೆಸ್ಟ್ ಆಫ್ ಅಗ್ರಿಗೇಟ್ ಅಂತೀವಿ. ಶೇಪ್ ಟೆಸ್ಟ್ ಆಫ್ ಅಗ್ರಿಗೇಟ್, ರೈಟ್? ಶೇಪ್ ಟೆಸ್ಟ್, ರೈಟ್? ಒಂದು ನಿಮಿಷ ಸ್ವಲ್ಪ ಪೆನ್ನಿಂದ ಬರೆಯೋಕ್ಕಾಗ್ತಿಲ್ಲ. ಶೇಪ್ ಟೆಸ್ಟ್ ಅಂತ ತಿಳ್ಕೊಳ್ಳಿ. ಎಸ್ ಟಿ ಅಂದರೆ ಶೇಪ್ ಟೆಸ್ಟು. ಇದನ್ನು ನಾನು ಈ ಥರ ಸ್ಪ್ಲಿಟ್ ಮಾಡಿದಾಗ ಎರಡಾಗುತ್ತೆ. ಆಯಿತಾ, ಒಂದು ಎಲಾಂಗೇಟೆಡ್ ಅಥವಾ ಫ್ಲೇಕಿ ಅಂತ ತಿಳ್ಕೊಳ್ಳಿ. ಫಸ್ಟ್ ಫ್ಲೇಕಿ, ಫ್ಲೇಕಿ. ಸೆಕೆಂಡ್ ಒನ್ ಎಲಾಂಗೇಟೆಡ್. ಎಲಾಂಗೇಟೆಡ್ ಅಂದರೆ ನೋಡಿ, ಎಲಾಂಗೇಟೆಡ್ ಅಂದರೆ ಲೆಂತ್ ಬಗ್ಗೆ ಮಾತಾಡುತ್ತೆ, ಫ್ಲೇಕಿ ಅಂದರೆ ಥಿಕ್ನೆಸ್ ಬಗ್ಗೆ ಮಾತಾಡುತ್ತೆ. ಈ ಥರ ನೆನಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗಿ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಫ್ಲೇಕಿ ಈಸ್ ನಥಿಂಗ್ ಬಟ್ ಇಟ್ ವಿಲ್ ಜಸ್ಟ್ ವಿ ವಿಲ್ ಚೆಕ್ ದ ಥಿಕ್ನೆಸ್ ಆಫ್ ದಟ್ ಮಟೀರಿಯಲ್. ಎಲಾಂಗೇಟೆಡ್ ಇಸ್ ನಥಿಂಗ್ ಬಟ್ ವಿ ವಿಲ್ ಚೆಕ್ ದ ಲೆಂತ್ ಆಫ್ ದಿ ಮಟೀರಿಯಲ್, ರೈಟ್? ಸೊ ಇವಾಗ ಇಲ್ಲೇನು ಕೇಳ್ತಾ ಇದ್ದಾರೆ, ಫ್ಲೇಕಿ ಕೇಳ್ತಾ ಇದ್ದಾರೆ. ಫ್ಲೇಕಿ ಅಂತಂದರೆ ಯಾವತ್ತೂ ಏನಿರ್ಬೇಕು ಹೇಳಿ, ಎಷ್ಟಿರಬೇಕದು? ಆಯಿತಾ, ಇಟ್ಸ್ ಲೀಸ್ಟ್ ಡೈಮೆನ್ಷನ್ ಇಸ್ 1.8 ಟೈಮ್ಸಾ, ಇಲ್ಲ ಈಕ್ವಲ್ ಟು ಮೀನ್ ಡೈಮೀಟರ, ಇಲ್ಲ ಈಕ್ವಲ್ ಟು ಇಟ್ಸ್ ಮೀನ್ ಡೈಮೆನ್ಷನ್, ಆರ್ ಇಟ್ಸ್ ಲೀಸ್ಟ್ ಡೈಮೆನ್ಷನ್ 3/5 ಆಫ್ ಇಟ್ಸ್ ಮೀನ್ ಡೈಮೆನ್ಷನ್. 3/5 ಆಗುತ್ತಾ? 3/5 ಆಗುತ್ತಲ್ಲ. ನಾನು ನಿನ್ನೆ ಹೇಳಿದ್ದೆ ನಿಮಗೆ 0.6 ಟೈಮ್ಸ್ ಆಫ್ ಮೀನ್ ಡೈಮೆನ್ಷನ್ ಅಂತ. ಆಯ್ತು, ಆರ್ 1.8 ಟೈಮ್ಸ್ ಯಾವುದಾಗುತ್ತೆ, ಎಲಾಂಗೇಟೆಡ್ದಾಗುತ್ತೆ. ಅರ್ಥ ಆಯ್ತಲ್ಲ ಇದು? ಓಕೆ, ಸೊ 3/5 ಆಫ್ ದ ಮೀನ್ ಡೈಮೆನ್ಷನ್ ಅಂದರೆ 3/5 ಅಂತ ಈ ಥರ ಬರೆದಾಗ ನಿಮಗೆ 0.6 ಟೈಮ್ಸ್ ಆಫ್ ದ ಮೀನ್ ಡೈಮೆನ್ಷನ್ ಅಂತ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಫ್ಲೇಕಿನೆಸ್ ಇಂಡೆಕ್ಸ್ ಆಫ್ ದಿ ಅಗ್ರಿಗೇಟ್ ಈಸ್ ಡಿಫೈನ್ಡ್ ಆಸ್ ಎನ್ ಪರ್ಸೆಂಟೇಜ್ ಬೈ ವೇಟ್ ಆಫ್ ದಿ ಪಾರ್ಟಿಕಲ್ ಹ್ಯಾವಿಂಗ್ ದೇರ್ ಲೀಸ್ಟ್ ಡೈಮೆನ್ಷನ್ ಸ್ಮಾಲರ್ ದೆನ್ 3/5 ಆರ್ 0.6 ಟೈಮ್ಸ್ ಆಫ್ ದ ಮೀನ್ ಡೈಮೆನ್ಷನ್ ಅಂತ ಹೇಳ್ತಾ ಇದ್ದಾರೆ. ಎಲಾಂಗೇಟೆಡು 1.8 ಟೈಮ್ಸು ಅಂತ ಹೇಳ್ತೀವಿ. ಆಯಿತಾ, ಇದ್ರ ಮೇಲೆ ಕ್ವಶನ್ ಬಂದರೆ ತಪ್ಪಾಗ್ಬಾರ್ದು ಇವಾಗ. ಆಯಿತಾ, ತಪ್ಪಾಗೋ ಚಾನ್ಸಸ್ ಇಲ್ಲ. ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಡೌಟ್, ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ, ಆರಾಮಾಗಿ ನೋಡ್ಕೊಳ್ಳಿ. ರೈಟ್, ನೆಕ್ಸ್ಟ್ ಕ್ವಶನ್. ದ ಸ್ಟ್ರೆಂತ್ ಆಫ್ ಕಾಂಕ್ರೀಟ್ ಈಸ್ ಮೇನ್ಲಿ ಡಿಪೆಂಡ್ಸ್ ಆನ್ ದ ಸ್ಟ್ರೆಂತ್ ಆಫ್ ಕಾಂಕ್ರೀಟ್. ನೋಡಿ, ಕಾಂಕ್ರೀಟ್ ಬಗ್ಗೆ ಮಾತಾಡ್ತಾರೆ. ಕಾಂಕ್ರೀಟ್ ಈಸ್ ಮೇನ್ಲಿ ಡಿಪೆಂಡ್ಸ್ ಆನ್ ವಾಟ್? ಕ್ವಾಲಿಟಿ ಆಫ್ ದಿ ಫೈನ್ ಅಗ್ರಿಗೇಟ್, ವಾಟರ್ ಸಿಮೆಂಟ್ ರೇಷಿಯೋ ಕರೆಕ್ಟ್ ಇದೆ, ಫೈನ್ನೆಸ್ ಆಫ್ ದಿ ಸಿಮೆಂಟ್ ಆ್ಯಂಡ್ ಕ್ವಾಲಿಟಿ ಆಫ್ ದ ಕೋರ್ಸ್ ಅಗ್ರಿಗೇಟ್. ಯಾವ್ಯಾವ್ದ್ರ ಮೇಲೆ ಡಿಪೆಂಡ್ ಇರುತ್ತೆ ಹೇಳ್ಬೋದಾ? ಇಲ್ಲಿ ಆಪ್ಷನಲ್ಲಿ ಈ ಥರ ಕೊಟ್ಟಿಲ್ಲ ಅವರು, ಎ ಆ್ಯಂಡ್ ಬಿ ಅಂತ. ಇವಾಗ ನಿಮಗೆ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಆಗಿ, ಕರೆಕ್ಟಾಗಿ, ಆಯಿತಾ, ಇಂಪಾರ್ಟೆನ್ಸ್ ಆಗಿ, ಆಯಿತಾ, ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಬೇಕು. ಅದನ್ನು ಯಾವ ಸೆಲೆಕ್ಟ್ ಮಾಡಿದ್ದೀರಾ? ನೋಡಿ, ಇಲ್ಲಿ ಇವು ಎಲ್ಲ ಪಾಯಿಂಟು ಇಂಪಾರ್ಟೆಂಟ್ ಇದೆ. ನಿಮ್ಗೊಂದು ಮಾತು ಹೇಳ್ತೀನಿ, ಕಾಂಕ್ರೀಟ್ಗೆ ಒಂದು ಗುಡ್ ಸ್ಟೋನ್ ಬರೋಕ್ಕೆ ಇವೆಲ್ಲ ಪಾಯಿಂಟು ಇಂಪಾರ್ಟೆಂಟ್ ಇದೆ. ಆಯಿತಾ, ನಾನು ಇಲ್ಲ ಅಂತ ಇಲ್ಲ, ಬಟ್ ಇಂಪಾರ್ಟೆಂಟಲ್ಲಿ ಮೇಜರ್ ಇರುತ್ತಲ್ಲ, ಅದು ಯಾವುದು? ಮೇಜರ್ ಯಾವತ್ತೂ ವಾಟರ್ ಸಿಮೆಂಟ್ ರೇಷಿಯೋ ಎಫೆಕ್ಟ್ ಮಾಡುತ್ತೆ. ಕರೆಕ್ಟಲ್ಲ? ಆಯಿತಾ, ಕರೆಕ್ಟಾ? ಏಕೆಂದರೆ ಅಮಾಂಗ್ ಆಲ್ ಆಪ್ಷನ್ ವಾಟರ್ ಸಿಮೆಂಟ್ ರೇಷಿಯೋ ಇಸ್ ಒನ್ ಆಫ್ ದ ಮೇಜರ್ ಫ್ಯಾಕ್ಟರ್. ಏಕೆಂದರೆ ಎಷ್ಟು ವಾಟರ್ ಟು ಸಿಮೆಂಟ್ ರೇಷಿಯೋ ನೀವು ಆ್ಯಡ್ ಮಾಡ್ತೀರ, ಅದ್ರ ಮೇಲೆ ನಿಮ್ಮ ಸ್ಟ್ರೆಂತ್ ಆಲ್ಮೋಸ್ಟ್ ಡಿಪೆಂಡ್ ಇರುತ್ತೆ. ನೀವು ಕ್ವಾಲಿಟಿ ಆಫ್ ಸಿಮೆಂಟ್ ಯಾವುದೇ ಥರ ಇಡಿ, ಕೋರ್ಸ್ ಅಗ್ರೇಡ್ ಯಾವುದೇ ಥರ ಯೂಸ್ ಮಾಡಿ, ಇಲ್ಲ ಫೈನ್ ಅಗ್ರಿಗೇಟ್ ಯಾವುದೇ ಥರ ಯೂಸ್ ಮಾಡಿ, ಓಕೆ, ಅದು ಡಿಪೆಂಡ್ಸ್ ಆಗಲ್ಲ. ಬಟ್ ವಾಟರ್ ಎಷ್ಟು ಆ್ಯಡ್ ಮಾಡ್ತಾ ಇದ್ದೀರಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ ಬಾ. ದ ರೆಸಿಸ್ಟೆನ್ಸ್ ಆಫ್ ಎನ್ ಮಟೀರಿಯಲ್ ಟು ಪೆನಿಟ್ರೇಷನ್. ರೆಸಿಸ್ಟೆನ್ಸ್ ಆಫ್ ಎನ್ ಮಟೀರಿಯಲ್ ಟು ಪೆನಿಟ್ರೇಷನ್ ಅಂತ ಇದ್ದಾನೆ. ಪೆನಿಟ್ರೇಷನ್ ಅಂದಾಗ ಯಾವತ್ತೂ ಹಾರ್ಡ್ನೆಸ್ ಬರುತ್ತೆ, ರೈಟ್? ಸೊ ರೆಸಿಸ್ಟೆನ್ಸ್ ಆಫ್ ಎನ್ ಮಟೀರಿಯಲ್ ವಿತ್ ದ ಸಡನ್ ಲೋಡ್ ಆರ್ ಶಾಕಿಂಗ್ ಲೋಡ್ ಆರ್ ರೆಸಿಸ್ಟೆನ್ಸ್ ವಿತ್ ಏನಂತಾರೆ ಅಂದರೆ ಟಫ್ನೆಸ್ ಬರುತ್ತೆ, ರೈಟ್? ನೋಡಿ, ಇವಾಗ ಇವು ನಾಲ್ಕು ಡಿಸ್ಕಸ್ ಮಾಡೋಣ. ಓಕೆ, ಈ ನಾಲ್ಕು ಪಾಯಿಂಟು ಡಿಸ್ಕಸ್ ಮಾಡ್ತೀನಿ ನಾನು, ಏಕೆಂದರೆ ನಿಮಗೆ ಇದ್ರ ನಾಲ್ಕರದ್ದು ಡಿಫ್ರೆನ್ಸ್ ತಿಳಿಲಿ, ಇಲ್ಲಾಂದರೆ ಕನ್ಫ್ಯೂಷನ್ ಇದ್ಬಿಡ್ತೀರಾ, ರೈಟ್? ಇವಾಗ ಎಕ್ಸ್ಪ್ಲೇನ್ ಮಾಡೋಣ ನೋಡಿ. ಸೊ ಮಟೀರಿಯಲ್ ಹಾರ್ಡ್ನೆಸ್ ಈಸ್ ಅ ಪ್ರಾಪರ್ಟಿ ಆಫ್ ದಿ ಮಟೀರಿಯಲ್ ವಿಚ್ ಎನೇಬಲ್ ಇಟ್ ಟು ರೆಸಿಸ್ಟ್ ಪ್ಲಾಸ್ಟಿಕ್ ಡಿಫಾರ್ಮೇಷನ್, ಯೂಶ್ವಲಿ ಬೈ ಪೆನಿಟ್ರೇಷನ್ ಆರ್ ಬೈ ದ ಇಂಡೆಂಟೇಷನ್ ಆ್ಯಂಡ್ ಆ್ಯಂಗ್ಯುಲರ್ ಕಟ್ ಇನ್ ಎಡ್ಜ್. ಇದೆಲ್ಲ ಕಥೆಯನ್ನು ನಿಮ್ಗೆ ಏನು ಬೇಕಾಗಿಲ್ಲ, ಜಸ್ಟ್ ನಿಮ್ಮ ರೆಫರೆನ್ಸ್ ಬೇಕಾದರೆ ನೀವು ಇಟ್ಕೋಬೋದು. ಓಕೆ, ಹಾರ್ಡ್ನೆಸ್ ಈಸ್ ಆಲ್ಸೋ ರೆಫರ್ಡ್ ಆಸ್ ರೆಸಿಸ್ಟೆನ್ಸ್ ಟು ಸ್ಕ್ರ್ಯಾಚಿಂಗ್ ಆರ್ ಅಬ್ರೇಷನ್ ಆರ್ ಕಟ್ಟಿಂಗ್. ನಾವು ಬ್ರಿಕ್ ಮೇಲೆ ಹಾರ್ಡ್ನೆಸ್ ಯಾವ ಥರ ಮಾಡ್ತೀವಿ, ಜಸ್ಟ್ ಸ್ಕ್ರ್ಯಾಚ್ ಮಾಡಿ ನೋಡ್ತೀವಿ, ಆಯಿತಾ? ಸೊ ರೆಸಿಸ್ಟೆನ್ಸ್ ಟು ಸ್ಕ್ರ್ಯಾಚಿಂಗ್ ಆರ್ ಅಬ್ರೇಷನ್ ಅದಕ್ಕೆ ಅಂತೀವಿ. ಈಗ ಇಲ್ಲಿ ನೋಡಿ, ಹಾರ್ಡ್ನೆಸ್ ಆಫ್ ದಿ ಮಟೀರಿಯಲ್ ಯೂಸಿಂಗ್ ಮೆಜರ್ಡ್ ಬೈ ಇಂಪ್ರೆಸ್ಸಿಂಗ್ ಎ ಬಾಲ್ ಆರ್ ಎನ್ ಕೋನ್ ಶೇಪ್ ಪೆನಿಟ್ರೇಷನ್ ಇನ್ ಟು ದ ಸರ್ಫೇಸ್ ಆ್ಯಂಡ್ ಬೈ ಮೆಜರಿಂಗ್ ದ ಸೈಜ್ ಆಫ್ ದಿ ಡಿಟೆನ್ಷನ್ ಆಫ್ಟರ್ ರಿಲೀಸಿಂಗ್ ದ ಲೋಡ್. ಆಯಿತಾ, ಅದರಲ್ಲಿ ಯಾವ್ಯಾವ್ದು ಇದೆ ನೋಡಿ.
ಸಮ್ ಕಾಮನ್ ಹಾರ್ಡ್ನೆಸ್ ಸ್ಕೇಲ್ಸ್ ಇದೆ ಅದರಲ್ಲಿ. ಮೋಸ್ ಹಾರ್ಡ್ನೆಸ್ ಸ್ಕೇಲ್ ಫಾರ್ ಚೆಕಿಂಗ್ ಹಾರ್ಡ್ನೆಸ್ ಆಫ್ ಮಿನರಲ್ಸ್ ಅಗೇನ್ಸ್ಟ್ ಸ್ಕ್ರಾಚಿಂಗ್. ಬ್ರಿನೆಲ್ ಹಾರ್ಡ್ನೆಸ್, ನಮ್ದು ಬಿ ಎಮ್ ಟಿ ಮಟೀರಿಯಲ್ ಅಲ್ಲಿ ಯೂಸ್ ಮಾಡಿದಾರಲ್ಲ ಬಿಲ್ಡಿಂಗ್ ಬೇಸಿಕ್ ಮಟೀರಿಯಲ್ ಟೆಸ್ಟಿಂಗ್ ಲ್ಯಾಬ್ ಅಲ್ಲಿ, ಆಯ್ತಾ, ಸಾರಿ ಬೇಸಿಕ್ ಮಟೀರಿಯಲ್ ಟೆಸ್ಟಿಂಗ್ ಲ್ಯಾಬ್ ಅಲ್ಲಿ ಇದು ಯೂಸ್ ಮಾಡಿದಾರ ಆಲ್ರೆಡಿ, ರೈಟ್. ಸೊ ಇದು ಮೋರ್ಸ್ ಹಾರ್ಡ್ನೆಸ್ ಸ್ಕೇಲ್, ಬ್ರಿನೆಲ್ಸ್ ಹಾರ್ಡ್ನೆಸ್ ಸ್ಕೇಲ್ ಮತ್ತೆ ರಾಕ್ವೆಲ್ ಹಾರ್ಡ್ನೆಸ್, ಇದು ಟೆಸ್ಟ್ ಮಾಡಿದೀವಿ ನಾವು, ಜಸ್ಟ್ ನಿಮ್ಗೆ ಇನ್ಫಾರ್ಮೇಶನ್ಗೋಸ್ಕರ ಮತ್ತೆ ಹಾಕಿದ್ದೀನಿ ನಾನು, ರೈಟ್. ಸೊ ಬ್ರಿನೆಲ್ ಹಾರ್ಡ್ನೆಸ್ ಅಲ್ಲಿ ಫಾರ್ ಮೆಟಲ್ಸ್ ಹ್ಯಾವಿಂಗ್ ಕೋರ್ಸರ್ ಸರ್ಫೇಸ್ ಆಫ್ ರಫ್ ಸರ್ಫೇಸ್, ಅಂಡ್ ರಾಕ್ವೆಲ್ ಹಾರ್ಡ್ನೆಸ್ ಇಂಪ್ರೂವ್ಮೆಂಟ್ ಓವರ್ ಬ್ರಿನೆಲ್ ಸ್ಕೇಲ್, ರೈಟ್. ಸೊ ಇವು ಮೂರು ಇಂಪಾರ್ಟೆಂಟ್ ಇದೆ ಯಾವುದಕ್ಕೆ, ಹಾರ್ಡ್ನೆಸ್ ಟೆಸ್ಟಿಂಗ್ ಮಾಡೋಕ್ಕೆ. ಯಾವುದೇ ನೀವು ಬೇಸಿಕ್ ಮಟೀರಿಯಲ್ ಟೆಸ್ಟ್ ಮಾಡಿ ಅದರಲ್ಲಿ ಇವು ಮೂರು ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾರ್ಡ್ನೆಸ್ ಆಫ್ ದಿ ಅಗ್ರಿಗೇಟ್ ಇಸ್ ಟೆಸ್ಟೆಡ್ ಬೈ ಲಾಸ್ ಏಂಜಲ್ಸ್ ಅಬ್ರೇಷನ್ ಟೆಸ್ಟ್. ಈಗ ಅಗ್ರಿಗೇಟ್ ಬಂದರೆ, ಆಯ್ತಾ, ಇವು ಮೂರು ಏನಂದರೆ ಯಾವುದರಲ್ಲಿ ಟೆಸ್ಟ್ ಮಾಡ್ತಾರೆ, ಬರೀ ಮಟೀರಿಯಲ್ಸ್ ಯಾವ್ಯಾವ ಅಂದರೆ ಸ್ಟೀಲು, ಇವಕ್ಕೆಲ್ಲ ಸ್ಟೀಲ್ ಅಥವಾ ಯಾವುದೇ ಥರದ್ದು ಮೆಟಲ್ಸ್ ಇರಲಿ ಅದನ್ನು ಮೋರ್ಸ್ ಹಾರ್ಡ್ನೆಸ್ ಸ್ಕೇಲು, ಬ್ರಿನೆಲ್ಸು ಮತ್ತು ರಾಕ್ವೆಲಲ್ಲಿ ಟೆಸ್ಟ್ ಮಾಡ್ತಾರೆ. ಬಟ್ ಕಮಿಂಗ್ ಟು ದ ಅಗ್ರಿಗೇಟ್ಸ್, ಹಾರ್ಡ್ನೆಸ್ ಆಫ್ ದಿ ಅಗ್ರಿಗೇಟ್ ಯಾವ್ದ್ರಿಂದ ಮಾಡ್ತಾರೆ ಅಂದರೆ ಲಾಸ್ ಏಂಜಲ್ಸ್ ಅಬ್ರೇಷನ್ ಟೆಸ್ಟಿಂದ ಮಾಡ್ತಾರೆ, ರೈಟ್. ಸೊ ಈ ಥರ ಡ್ರಮ್ ಇರುತ್ತೆ ನೋಡಿ, ನೋಡಿದಿರಾ, ನೆನಪಿದೆಯಾ, ರೈಟ್. ಇದು ಒಂದು ನಿಮಿಷ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿ ಇಲ್ಲಿ ಡ್ರಾ ಮಾಡಲ, ಓಕೆ, ಇಲ್ಲಿ ಮಾಡ್ತೀನಿ ನೋಡಿ. ಡ್ರಾ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಥರ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆ. ಹಾಂ, ಈ ಥರ ಡ್ರಮ್ ಇರುತ್ತೆ, ಇಲ್ಲಿ ಓಪನ್ ಇರುತ್ತೆ, ಇದರಲ್ಲಿ ಸ್ಟೀಲ್ ಬಾಲ್ಸ್ ಇರುತ್ತೆ ನೋಡಿ, ಸ್ಟೀಲ್ ಬಾಲ್ಸು, ಅದನ್ನು 500 ರೆವಲ್ಯೂಷನ್ ಮಾಡಬೇಕು, ನೆನಪಿದೆಯಾ, ನೆನಪಿದೆಯಾ ಅಲ್ವಾ, ರೈಟ್. ಸೊ ಅದೇ ಟೆಸ್ಟು ಇಲ್ಲಿ ಮಾಡೋದಿದೆ, ಓಕೆ, ಅರ್ಥ ಆಯ್ತಲ್ಲ. ಸೊ ಅದು ಅಗ್ರಿಗೇಟ್ಗೆ ಮಾಡ್ತಾರೆ. ನೆಕ್ಸ್ಟು ಟಫ್ನೆಸ್ ಅಂದರೆ ಏನು, ಟಫ್ನೆಸ್ ಅಂದರೆ ಒಂದು, ಫಾರ್ ಎಕ್ಸಾಂಪಲ್ ಈಗ ನೀವು ಇದು ಈಗ ಒಂದು ಮಟೀರಿಯಲ್ ಈ ಥರ ಪ್ಲೇಸ್ ಮಾಡಿದ್ದೀರಾ, ರೈಟ್. ಫಾರ್ ಎಕ್ಸಾಂಪಲ್ ಇದೊಂದು ರೋಡ್ ಇದೆ ಅಂತ ಹೇಳ್ಬೋದು, ರೋಡ್ ಕ್ರಾಸ್ ಸೆಕ್ಷನ್ನು, ಇಲ್ಲಿ ಮಟೀರಿಯಲ್ ಈ ಯಾವುದೋ ಒಂದು ನೀವು ಅಗ್ರಿಗೇಟ್ಸ್ ಯೂಸ್ ಮಾಡಿದ್ದೀರಾ, ಈ ಮೂವಿಂಗ್ ಲೋಡ್ ಏನು ಬರುತ್ತಲ್ಲ, ಆಯ್ತಾ, ಸಾರಿ ನಮಗೆ ಬೈಕ್ ಚಿತ್ರ ಇಸಕ್ಕಾಗ್ತಿಲ್ಲ, ಓಕೆ, ಈ ಇದೇನಿದೆಲ್ಲ, ಒಂದು ನಿಮಿಷ, ಓಕೆ ಓಕೆ, ಆಯಿತಾ. ಇಲ್ಲಿ ಮೂವಿಂಗ್ ಲೋಡ್ ಏನಿರುತ್ತೆ ನೋಡಿ ಮೇಲ್ಗಡೆ, ಆಯಿತಾ, ಟಾಪ್ ಲೇಯರಲ್ಲಿ, ಆಯಿತಾ. ಈ ಲೇಯರು ಎಷ್ಟು ಮಟೀರಿಯಲ್ನ ವಿತ್ಸ್ಟ್ಯಾಂಡ್ ಮಾಡ್ಕೊಳುತ್ತೆ, ಇದ್ರದ್ದು ಸ್ಟ್ರೆಂತ್ ಎಷ್ಟಿದೆ, ಆಯಿತಾ. ಸಡನ್ ಲೋಡ್, ಫಾರ್ ಎಕ್ಸಾಂಪಲ್ ನೀವು 100 ಕಿಲೋನ್ಯೂಟನ್ಗೆ ಡಿಸೈನ್ ಮಾಡಿದ್ದೀರಾ, ಬಟ್ ಸಡನ್ ಆಗಿ ಒಂದು ಲೋಡ್ ತುಂಬಿರೋ ಲಾರಿ ಬಂದುಬಿಟ್ರೆ, 200 ಕಿಲೋನ್ಯೂಟನ್ ಲೋಡ್ ಬಂದುಬಿಟ್ರೆ, ಸೊ ಅದೇನಾಗುತ್ತೆ, ಸಡನ್ ಲೋಡ್, ಅದೇ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡೋದು ಟಫ್ನೆಸ್, ರೈಟ್. ಸೊ ಟಫ್ನೆಸ್ ಆಫ್ ದಿ ಮಟೀರಿಯಲ್ ಈಸ್ ರೆಫರ್ಡ್ ಆಸ್ ಎಬಿಲಿಟಿ ಟು ರೆಸಿಸ್ಟ್ ಇಂಪ್ಯಾಕ್ಟ್ ಲೋಡ್, ಅಂದರೆ ಸಡನ್ ಲೋಡ್. ಇಟ್ ಈಸ್ ಆಲ್ಸೋ ಡಿಫೈನ್ಡ್ ಆಸ್ ಎನ್ ಎಬಿಲಿಟಿ ಆಫ್ ಎನ್ ಮಟೀರಿಯಲ್ ಟು ಅಬ್ಸರ್ವ್ ಎನರ್ಜಿ ಆ್ಯಂಡ್ ಡಿಫಾರ್ಮ್ ಪ್ಲಾಸ್ಟಿಕಲಿ ವಿಥೌಟ್ ಫ್ರ್ಯಾಕ್ಚರಿಂಗ್, ಫ್ರ್ಯಾಕ್ಚರ್ ಆಗೋದಿಲ್ಲ ಹಂಗೆ ಇದನ್ನು ಫೈಂಡ್ ಔಟ್ ಮಾಡ್ತೀವಿ. ಟಫ್ನೆಸ್ ಆಫ್ ಮಟೀರಿಯಲ್ ಕ್ಯಾನ್ ಬಿ ಮೆಜರ್ಡ್ ಯೂಸಿಂಗ್ ಎ ಸ್ಮಾಲ್ ಸ್ಪೆಸಿಮೆನ್ ಆಫ್ ದಟ್ ಮಟೀರಿಯಲ್. ಟಿಪಿಕಲ್ ಟೆಸ್ಟಿಂಗ್ ಮಷೀನ್ ಯೂಸಸ್ ಪೆಂಡುಲಮ್ ಟು ಸ್ಟ್ರೈಕ್. ನೋಡಿ ಈ ಥರ ನೆನಪಿದೆಯಾ, ಈ ಥರ ಪೆಂಡುಲಮ್ ಇರುತ್ತೆ, ಆಯಿತಾ. ಈ ಥರ ಚಾರ್ಪಿ ಟೆಸ್ಟ್ ಮಾಡಿದಿರಲ್ಲ, ಚಾರ್ಪಿ ಟೆಸ್ಟ್ ನೋಡಿ ಇಲ್ಲಿ, ಚಾರ್ಪಿ ಆ್ಯಂಡ್ ಐಸೋಡ್ ಟೆಸ್ಟ್, ಈ ಥರ ಇರುತ್ತೆ ಪೆಂಡುಲಮು, ಈ ಥರ ಇದನ್ನು ರೋಟೇಟ್ ಆಗುತ್ತೆ, ಆಯಿತಾ. ಆಮೇಲೆ ಅದು ಎಷ್ಟು ಸ್ಟ್ರೈಕಿಂಗ್ ಅದರದ್ದು ಜೋಲ್ಸಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಲ್ಲ, ಅದು ಆ ಟೆಸ್ಟು ಏನು ಮಾಡ್ತಾರೆ, ಟಫ್ನೆಸ್ ಮಾಡ್ತಾರೆ, ಓಕೆ, ಅರ್ಥ ಆಯ್ತಲ್ಲ. ಸೊ ಚಾರ್ಪಿ ಐಸೋಡ್ ಟೆಸ್ಟು ಇದಕ್ಕೆ ಯೂಸ್ ಮಾಡ್ತಾರೆ. ಸೊ ಅಗ್ರಿಗೇಟ್ಗೋಸ್ಕರ ಇವು ಇದೇನು, ಚಾರ್ಪಿ ಐಸೋಡು ಇದು ಮೆಟಲ್ಗೋಸ್ಕರ, ರೈಟ್. ಬಟ್ ಅಗ್ರಿಗೇಟ್ಗೋಸ್ಕರ ಇಂಪ್ಯಾಕ್ಟ್ ಟೆಸ್ಟ್ ಇದೆ, ರೈಟ್. ಅದನ್ನು ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಮೇಲ್ಗಡೆ ಐ ಬಟನ್ ಏನಿದೆಯಲ್ಲ, ಮೇಲ್ಗಡೆ ಐ ಬಟನಲ್ಲಿ ನಮ್ಮ ಪ್ಲೇಲಿಸ್ಟ್ ಇದೆ, SSC JEE ಮತ್ತು KPSC AE JEE ಅಂತ, ಅಲ್ಲಿ ಹೋಗಿ ನೋಡ್ಕೋಬೋದು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಸೊ ನೆಕ್ಸ್ಟು ಫಟೀಗ್ ಅಂದರೆ ಏನು, ಫಟೀಗ್ ಇಸ್ ಎನ್ ವೀಕ್ನಿಂಗ್ ಆಫ್ ದಿ ಮಟೀರಿಯಲ್ ಕಾಸ್ ಬೈ ರಿಪೀಟೆಡ್ಲಿ ಅಪ್ಲೈಡ್ ಲೋಡ್ಸು, ಆಯಿತಾ. ಈ ಫಾರ್ ಎಕ್ಸಾಂಪಲ್ ಈ ಇದೇ ಇದ್ರ ಮೇಲೆ ನೀವು ರಿಪೀಟೆಡ್ ಲೋಡ್ ಆಗಿದ್ರೆ ರೋಡ್ ಏನು ಫೇಲ್ಯೂರ್ ಆಗುತ್ತೆ ನೋಡಿ, ಅದಕ್ಕೆ ಫ್ಯಾಟಿಗ್ ಫೇಲ್ಯೂರ್ ಅನ್ಬೋದು. ಇಟ್ ಈಸ್ ಎನ್ ಪ್ರೋಗ್ರೆಸಿವ್ ಆ್ಯಂಡ್ ಲೋಕಲೈಸ್ಡ್ ಸ್ಟ್ರಕ್ಚರಲ್ ಡ್ಯಾಮೇಜ್ ದಟ್ ಅಕರ್ಸ್ ವೆನ್ ಎ ಮಟೀರಿಯಲ್ ಈಸ್ ಸಬ್ಜೆಕ್ಟ್ ಟು ಸೈಕ್ಲಿಕ್ ಲೋಡಿಂಗ್. ಇದು ಮೇನ್ಲಿ ಎಲ್ಲಾಗುತ್ತೆ ಅಂದರೆ ಸ್ಟೀಲ್ ಸ್ಟ್ರಕ್ಚರ್ಸಲ್ಲಿ ಆಗುತ್ತೆ, ರೈಟ್. ನೀವು ಸ್ಟೀಲ್ ಸ್ಟ್ರಕ್ಚರ್ಸಲ್ಲಿ ನೋಡ್ಬೋದು, ಯಾಕೆಂದರೆ ಮಳೆ ಬಿಸಿಲು ಎಲ್ಲ ಬಂದು ಜಾಸ್ತಿ ಹೀಟ್ ಆಗಿಬಿಟ್ಟು ಸೈಕ್ಲಿಕ್ ಲೋಡಿಂಗ್ ಆಗೋಸ್ಕರ ಏನಾಗುತ್ತೆ, ಅಲ್ಲಿ ಕ್ರ್ಯಾಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಿ ಪಟ್ಟಿಗೂ RCC ಸ್ಟ್ರಕ್ಚರಲ್ಲಿ ಜಾಸ್ತಿ ಕನ್ಸಿಡರ್ ಮಾಡಲ್ಲ, ಬರೀ ಸ್ಟೀಲ್ ಸ್ಟ್ರಕ್ಚರಲ್ಲಿ ಫಟ್ಟಿಗೆ ಜಾಸ್ತಿ ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ರಫ್ನೆಸ್, ಆಯಿತಾ. ಡಿಫ್ರೆನ್ಸ್ ತಿಳಿತಾ ಇದೆಯಲ್ಲ, ಡಿಫ್ರೆನ್ಸ್ ತಿಳ್ಕೊಳ್ಳಿ. ಸರ್ಫೇಸ್ ರಫ್ನೆಸ್ ಈಸ್ ದ ಕ್ವಾಲಿಟಿ ಆಫ್ ದಿ ಸ್ಟೇಟ್ ಆಫ್ ಹ್ಯಾವಿಂಗ್ ಎನ್ ಈವನ್ ಆರ್ ಇರ್ರೆಗ್ಯುಲರ್ ಸರ್ಫೇಸ್ ಆಫ್ ದಿ ಮಟೀರಿಯಲ್, ಓಕೆ. ನೆಕ್ಸ್ಟ್ ಕ್ವೆಶನ್ ಹೋಗೋಣವಾ. ಅರ್ಥ ಆಗ್ತಿದೆಯಲ್ಲ, ಆ ನಾಲ್ಕು ಡೆಫಿನೇಷನ್ ಇಂಪಾರ್ಟೆಂಟ್ ಇತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿ ಡೀಪಲ್ಲಿ
ನಿಮಗೆ ಡಿಸ್ಕಸ್ ಮಾಡಿದೆ ನೀವು ಇವೇನಿದೆಯಲ್ಲ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಅದಕ್ಕೆ ಹಾಕಿದ್ದೆ ನನಗೆ ಗೊತ್ತಿದೆ ನಿಮಗೆ ಎಲ್ಲೆಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂತ ಸೊ ನಿಮಗೋಸ್ಕರ ಈ ಥರ ನಾನು ಜಾಸ್ತಿ ಎಕ್ಸ್ಪ್ಲನೇಷನ್ ಯಾವುದಕ್ಕೆ ಬೇಕು ಅದಕ್ಕೆ ಏನಂದರೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಆಯಿತಾ ಸ್ವಲ್ಪ ಬೋರ್ ಆಗಲ್ಲ ನಿಮಗೋಸ್ಕರನೇ ಮಾಡ್ತಾ ಇರೋದು ಬೋರ್ ಏನು ಮಾಡ್ತಾ ಇಲ್ಲ ನಿಮಗೆ ಓಕೆ ನೋಡಿ ನೆಕ್ಸ್ಟ್ ಕ್ವಶನ್ ದ ಅಗ್ರಿಗೇಟ್ ಇಂಪ್ಯಾಕ್ಟ್ ವ್ಯಾಲ್ಯೂ ಆಫ್ ದ ಅಗ್ರಿಗೇಟ್ ಯೂಸ್ಡ್ ಇನ್ ನೋಡಿ ಇಂಪ್ಯಾಕ್ಟ್ ವ್ಯಾಲ್ಯೂ ಈಗ ಇಂಪ್ಯಾಕ್ಟ್ ಟೆಸ್ಟ್ ಅಂತ ಹೇಳಿದೆ ಅದೇ ಯಾವುದಕ್ಕೆ ಮಾಡ್ತಾರೆ ಅಂತ ಅದನ್ನು ಹೇಳಿದೆ ಅದು ಟಫ್ನೆಸ್ಗೋಸ್ಕರ ಮಾಡ್ತಾರೆ ಅದು ರಿಸಲ್ಟ್ಸ್ ಏನು ಬರುತ್ತೆ ನೋಡಿ ಅದರ ರಿಸಲ್ಟ್ಸ್ ಏನು ಬರುತ್ತಲ್ಲ ಆ ರಿಸಲ್ಟ್ಸು ನೀವು ಯಾವ್ಯಾವುದಕ್ಕೆ ಯಾವ್ಯಾವ ಡಿಫ್ರೆಂಟ್ ಸ್ಟ್ರಕ್ಚರ್ಸ್ಗೆ ಎಷ್ಟೆಷ್ಟು ಇರಬೇಕು ಅಂತ ಇಲ್ಲಿ ಕೇಳ್ತಾ ಇರೋದು ಸೊ ಬಿಲ್ಡಿಂಗ್ ಕಾಂಕ್ರೀಟ್ ಲೆಸ್ ದೆನ್ 45 ಕರೆಕ್ಟ್ ಆಗಿದೆ ರೋಡ್ ಪೇಮೆಂಟ್ ಕಾಂಕ್ರೀಟ್ ಈಸ್ ಲೆಸ್ ದೆನ್ 30 ರನ್ವೇ ಕಾಂಕ್ರೀಟ್ ಈಸ್ ಲೆಸ್ ದೆನ್ 30 ಅಂದರೆ ಇದು ಪರ್ಸೆಂಟೇಜಲ್ಲಿ ಇರುತ್ತೆ ಇವೆಲ್ಲ ಪರ್ಸೆಂಟೇಜಲ್ಲಿ ಇರುತ್ತೆ 30% 40% 30% ಈ ಥರ ಸೊ ಆಲ್ ಆಪ್ಷನ್ಸ್ ಆರ್ ಕರೆಕ್ಟ್ ಎಲ್ಲ ಆಪ್ಷನ್ಸು ಕರೆಕ್ಟ್ ಆಗಿದೆ ಕರೆಕ್ಟ್ ಸೊ ಬಿಲ್ಡಿಂಗ್ ಕಾಂಕ್ರೀಟ್ಗೆ ಯಾವತ್ತೂ 45%ಗಿಂತ ಕಮ್ಮಿ ಇರಬೇಕು ಆಯಿತಾ ಇದಕ್ಕೆ 30 ಇರಬೇಕು ಅದಕ್ಕೋಸ್ಕರನೇ ಈ ಪಾಯಿಂಟ್ಸು ನೀವು ನೆನಪಿಡೋದು ಇಂಪಾರ್ಟೆಂಟ್ ಇದೆ ನೋಡಿ ಇಲ್ಲಿ ಟ್ಯಾಬ್ಲೋ ಕಾಲಮಲ್ಲಿ ನಾನು ಮತ್ತೆ ಲಿಸ್ಟ್ ಔಟ್ ಮಾಡೋಕ್ಕಿದ್ದೀನಿ ಯಾಕಂದರೆ ನಿಮ್ಗೆ ಕನ್ಫ್ಯೂಷನೇ ಬೇಡ ಯಾಕೆಂದರೆ ನಿಮ್ಗೆ ಗೊತ್ತಾಗುತ್ತೆ ಬೇರೆ ಬೇರೆ ಕ್ವಶನ್ ಕೇಳೋ ಚಾನ್ಸಸ್ಸು ಇರುತ್ತೆ ಅದಕ್ಕೆ ಫಸ್ಟ್ ಒನ್ ಸಬ್ ಸರ್ಫೇಸ್ ಕೋರ್ಸ್ ಆ್ಯಂಡ್ ವಾಟರ್ ಬಾಂಡ್ ನೋಡಿ ಈಗ ನಮ್ಮದು ಫ್ಲೆಕ್ಸಿಬಲ್ ಪೇಮೆಂಟು ಮತ್ತು ರಿಜಿಡ್ ಪೇಮೆಂಟ್ ಇದೆ ನಮ್ಮ ಹೈವೇ ಪೇಮೆಂಟ್ಸಲ್ಲಿ ಆಯಿತಾ ಅದನ್ನು ಮಾಡೋಣ ಅದನ್ನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ನಾನು ಅದನ್ನು ಏನು ತೊಂದರೆ ಇಲ್ಲ ಎಲ್ಲ ಸಬ್ಜೆಕ್ಟು ಕವರ್ ಮಾಡಿಬಿಡ್ತೀನಿ ಬಟ್ ಟೈಮ್ ಬೇಕು ಯಾಕೆಂದರೆ ನಾನು ಇರೋದೇ ಒಬ್ಬನು ನಾನು ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ ನಾನು ಬೆಸ್ಟ್ ಕೊಡ್ತಾಯಿದ್ದೀನಿ ಆ ನೀವು ಕೋಆಪ್ರೇಟ್ ಮಾಡಬೇಕು ಸ್ಟೂಡೆಂಟಾಗಿ ನಿಮ್ಮ ಕೆಲಸ ಇಷ್ಟೇ ನಾನು ಮಾಡ್ದಿರೋ ವಿಡಿಯೋ ನೋಡಬೇಕು ಲೈಕು ಕಮೆಂಟು ಶೇರ್ ಮಾಡಬೇಕಷ್ಟೇ ಆಯಿತಾ ಮಿಕ್ಕಿದೆಲ್ಲ ನನಗೆ ಬಿಟ್ಬಿಡಿ ಓಕೆ ಮಿಕ್ಕಿದೆಲ್ಲ ನನಗೆ ಬಿಟ್ಬಿಡಿ ನಾನು ನೋಡ್ಕೋತೀನಿ ರೈಟ್ ಸೊ ಯಾವ ಥರ ಕಂಟೆಂಟ್ ಕೊಡಬೇಕು ನಿಮ್ಗೆ ಯಾವ ಥರ ಹೇಳಬೇಕು ಅದೆಲ್ಲ ನಾನು ಮಾಡ್ತೀನಿ ನೀವು ಬರೀ ವಿಡಿಯೋನ ಲೈಕು ಕಮೆಂಟು ಶೇರ್ ಮಾಡಬೇಕಷ್ಟೇ ಸಾಕು ವಿಡಿಯೋ ಲೈಕು ಕಮೆಂಟು ಶೇರು ಮತ್ತು ನಿಮ್ಮ ಮ್ಯಾಕ್ಸಿಮಮ್ ಫ್ರೆಂಡ್ಸ್ ಯಾರ್ಯಾರು ಇರ್ತಾರಲ್ಲ ಎಲ್ಲರಿಗೂ ನಮ್ಮ ಚಾನಲ್ ಕರ್ಕೊಂಡು ಬನ್ನಿ ಅವರಿಗೂ ಹೆಲ್ಪ್ ಮಾಡೋಕ್ಕಾಗುತ್ತೆ ಅವರು ಹೊಸ ಹೊಸದು ಏನೋ ಪ್ರಾಬ್ಲಮ್ ಕೇಳ್ತಾರೆ ಅದು ನಿಮಗೂ ಹೆಲ್ಪ್ ಆಗ್ಬೋದು ಆಯಿತಾ ಅದಕ್ಕೆ ಎಲ್ಲರನ್ನ ಕರ್ಕೊಂಡು ಬನ್ನಿ ನಮ್ಮ ಚಾನಲ್ಗೆ ಚಾನಲ್ನ ಶೇರ್ ಮಾಡಿ ಓಕೆ ಸೊ ಇವಾಗ ಪಾಯಿಂಟಿಗೆ ಬನ್ನೋಣ ಇಲ್ಲಿ ಬರ್ರಿ ಇವಾಗ ನೋಡೋಣ ಸೊ ಫಸ್ಟ್ ಪಾಯಿಂಟ್ ನೋಡಿ ಸಬ್ ಬೇಸ್ ಕೋರ್ಸ್ ಆ್ಯಂಡ್ ವಾಟರ್ ಬೌಂಡ್ ಮೆಕಡಮ್ ಆಯಿತಾ ವಾಟರ್ ಬೌಂಡ್ ಮೆಕಡಮ್ ಒನ್ ಆಫ್ ದ ಟೈಪ್ ಆಫ್ ದ ರೋಡ್ ಆರ್ ವಿ ಕ್ಯಾನ್ ಸೇ ಪೇಮೆಂಟ್ ರೈಟ್ ಇನ್ ಎನಿಸೆಂಟ್ ಡೇಸ್ ಸೊ ಅದಕ್ಕೆ ಯೂಸ್ ಮಾಡ್ತಾ ಇದ್ರೆ 50% ಇರಬೇಕು ವಾಟರ್ ಬೌಂಡ್ ಮೆಕಡಮ್ ಬೇಸ್ ಕೋರ್ಸ್ ವಿತ್ ಬಿಟಮ್ನಸ್ ಸರ್ಫಿಸಿಂಗ್ 40% ಬಿಲ್ಟ್ ಅಪ್ ಸ್ಪ್ರೇ ಗ್ರೌಟ್ ಬೇಸ್ ಕೋರ್ಸ್ ಇದು 40% ಇರಬೇಕು ವೆಟ್ ಮಿಕ್ಸ್ ಮೆಕಡಮ್ ಆಯಿತಾ ವೆಟ್ ಮಿಕ್ಸ್ ಮೆಕಡಮ್ ಜಸ್ಟ್ ಇಲ್ಲಿ ಕೆಳಗಡೆ ಇರುತ್ತೆ ಆಯಿತಾ ಇದು ಗ್ರ್ಯಾನ್ಯುಲರ್ ಸಬ್ಬೇಸು ಅದ್ರ ಮೇಲೆ ವೆಟ್ ಮಿಕ್ಸ್ ಮೆಕಡಮ್ ಇರುತ್ತೆ ಸೆಕೆಂಡ್ ಲೇಯರ್ ರೈಟ್ ಫ್ಲೆಕ್ಸಿಬಲ್ ಪೇಮೆಂಟ್ದು ಸೆಕೆಂಡ್ ಲೇಯರು ವೆಟ್ ಮಿಕ್ಸ್ ಮೆಕಡಮ್ ಇರುತ್ತೆ ಅದಕ್ಕೂ 30% ಇರಬೇಕು ಡೆನ್ಸ್ ಬಿಟಮ್ನಸ್ ಮೆಕಡಮ್ ಬೈಂಡರ್ ಕೋರ್ಸು ಅಂದರೆ ಇದ್ರ ಮೇಲ್ಗಡೆ ಇರುತ್ತೆ ಮತ್ತೆ ಇದ್ರದ್ದು 30% ಇರಬೇಕು ಬಿಟಮ್ನಸ್ ಸರ್ಫೇಸ್ ಡ್ರೆಸ್ಸಿಂಗ್ ಕಾರ್ಪೆಟ್ ಆ್ಯಂಡ್ ಬಿಟಮ್ನಸ್ ಕಾಂಕ್ರೀಟ್ ಸರ್ಫೇಸ್ ಅದಕ್ಕೂ 30% ಇರಬೇಕು ಸಿಮೆಂಟ್ ಕಾಂಕ್ರೀಟ್ ಸರ್ಫೇಸ್ ಕೋರ್ಸ್ ಫಾರ್ ರನ್ವೇಸ್ ಆರ್ ರೋಡ್ವೇಸ್ ಅದಕ್ಕೂ 30% ಇರಬೇಕು ಆಯಿತಾ ನೆಕ್ಸ್ಟು ಸಿಮೆಂಟ್ ಕಾಂಕ್ರೀಟ್ ಬೇಸ್ ಕೋರ್ಸ್ ಬಿಲ್ಡಿಂಗ್ ಕಾಂಕ್ರೀಟ್ ಅದಕ್ಕೂ 45% ಇರಬೇಕು ಈ ವಿಡಿಯೋಲಿ ಆಲ್ರೆಡಿ ನೀವು ಮೇಲೆ ಆಪ್ಷನಲ್ಲಿ ನೋಡಿದ್ದೀರಾ ಬಿಲ್ಡಿಂಗ್ ಅಂತ ಬಂದರೆ 45% ಇರಬೇಕು ಅಂತ ಹೇಳ್ತಾ ಇರೋದು ಆಯಿತಾ ಈ ಟ್ಯಾಬ್ಲೋ ಕಾಲಮ್ನ ಎಲ್ಲರೂ ಚೆನ್ನಾಗಿ ನೆನಪಿಟ್ಕೊಳ್ಳಿ ಯಾಕಂದರೆ ಈ ಟ್ಯಾಬ್ಲೋ ಕಾಲಮಲ್ಲಿ ಯಾವುದು ನಿಮಗೆ ಕೇಳ್ಬೋದು ರೈಟ್ ಸೊ ಮ್ಯಾಕ್ಸಿಮಮ್ ನೋಡಿ ಸೇಮ್ ವ್ಯಾಲ್ಯೂಸ್ ಯಾವ್ದಿದೆ ಅದನ್ನು ನೆನ್ಪಿಟ್ಕೋಬೇಡಿ ರೈಟಾ ಸೇಮ್ ವ್ಯಾಲ್ಯೂಸ್ ಯಾವ್ದಿದ್ರೆ ಅದು ಒಂದನ್ನು ಮಿಕ್ಸ್ ಮಾಡಿಬಿಡಿ ಡಬ್ಲ್ಯೂ ಎಮ್ ಓ ಡೆನ್ಸು ಬಿಟಮ್ನಸ್ ಸರ್ಫೇಸು ಮತ್ತು ಸಿಮೆಂಟ್ ಕಾಂಕ್ರೀಟ್ ಸರ್ಫೇಸ್ ಕೋರ್ಸ್ ಫಾರ್ ರನ್ವೇ ರನ್ವೇ ಅಂತ ಬಂದರೆ 30% ಬೇರೆ ಎಲ್ಲ ಇದು 30% ಆಗುತ್ತೆ ರೈಟ್ ಆಮೇಲೆ ಡಬ್ಲ್ಯೂ ಎಮ್ ಬೇಸ್ ಕೋರ್ಸ್ ಅಂತ ಬಂದರೆ ಅದನ್ನು 40% ಆಗುತ್ತೆ ಆ್ಯಂಡ್ ಬಿಲ್ಟಪ್ ಸ್ಪ್ರೇ ಆರ್ ಬೇಸ್ ಕೋರ್ಸ್ ನೋಡಿ ಬೇಸ್ ಕೋರ್ಸ್ ಎರಡು 40% ಇದೆ ಸಬ್ ಬೇಸ್ ಅಂದರೆ 50% ಇದೆ ಈ ಥರ ನೆನ್ಪಿಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ನಾನು ನಿಮ್ಗೊಂದು ಟ್ರಿಕ್ಸ್ ಕೊಟ್ಟೆ ಓಕೆ ನೆಕ್ಸ್ಟ್ ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ಕಾಸ್ ಡ್ಯೂ ಟು ಬಲ್ಕಿಂಗ್ ಆಫ್ ಸ್ಯಾಂಡ್ ಯಾವ್ದಕ್ಕೆ ಕಾರಣಕ್ಕಾಗುತ್ತೆ ಸರ್ಫೇಸ್ ಮಾಯಿಶ್ಚರ್ಗೋಸ್ಕರ ಆಗುತ್ತೆ ಗೊತ್ತಿದೆಯಲ್ಲ ನೋಡಿ ಈ ಕ್ವಶನ್ನು ರಿಪೀಟ್ ಆಗಿದೆ ಎಲ್ಲಿ ಯಾವಾಗ ಎಸ್ ಎಸ್ ಸಿ ಜೆ ಇ 2012 ಆಯಿತಾ ಮತ್ತೆ 2013ನಲ್ಲೂ ಕೊಟ್ಟಿದ್ದಾರೆ ಮತ್ತೆ 2015ನಲ್ಲಿ ಈ ಥರ ರಿಪೀಟ್ ಆಗ್ತಾನೆ ಇರುತ್ತೆ ಯಾಕೆಂದರೆ ಕ್ವಶನ್ ಇಂಪಾರ್ಟೆಂಟ್ ಇದೆ ಅದು ಅರ್ಥ ಮಾಡ್ಕೊಳ್ಳಿ ಸೊ ಬಲ್ಕಿಂಗ್ ಆಫ್ ಸ್ಯಾಂಡ್ ಇನ್ಕ್ರೀಸ್ ಆಗುತ್ತೆ ಇದ್ರ ಬಗ್ಗೆ ಚೆನ್ನಾಗಿ ಕತೆ ಹೇಳಿದ್ದೀನಿ ಆಲ್ರೆಡಿ ನಿಮಗೆ ನೆನಪಿಡೋಂಗೆ ಒಂದು ಒಳ್ಳೆ ಟ್ರಿಕ್ಸ್ ಕೊಟ್ಟಿದ್ದೀನಿ ಅದು ನೆನಪಿಟ್ಕೊಳ್ಳಿ ಸಾಕು ಆಯಿತಾ ನೆಕ್ಸ್ಟ್ ಕ್ವಶನ್ ಇಫ್ ಅಗ್ರಿಗೇಟ್ ಕಂಪ್ಲೀಟ್ಲಿ ಪಾಸ್ ಥ್ರೂ ಎ ಸಿ ಯು ಆಫ್ ಸೈಜ್ 75 mm ಫಾರ್ ಎಕ್ಸಾಂಪಲ್ ಇದೊಂದು ಸಿ ಯು ಇದೆ ಈ ಸಿ ಯು ಸೈಜು 75 mm ಇದೆ ಆಯಿತಾ 75 mm ಸಿ ಯು ಅಲ್ಲಿ ಆಯಿತಾ ದ ಪಾರ್ಟಿಕ್ಯುಲರ್ ಅಗ್ರಿಗೇಟ್ ವಿಲ್ ಬಿ ಫ್ಲೇಕಿ ಇಫ್ ಇಟ್ಸ್ ಮಿನಿಮಮ್ ಡೈಮೆನ್ಷನ್ ಈಸ್ ಲೆಸ್ ದೆನ್
ನೋಡಿ 75 mm ಸೈಜ್ ಅಂತ ಕೊಟ್ಟಿದ್ದಾರೆ. ಫ್ಲೇಕಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಫ್ಲೇಕಿ ಅಂದ್ರೆ ಏನು ಡೆಫಿನೇಷನ್ ಹೇಳಿದೆ ನಿಮಗೆ? ಫ್ಲೇಕಿ ಎಲಾಂಗೇಟೆಡ್ ಎರಡು ಇದೆ ಅಲ್ಲ ನಮ್ಮ ಶೇಪ್ ಟೆಸ್ಟ್ ಅಲ್ಲಿ, ಫ್ಲೇಕಿ ಅಂಡ್ ಎಲಾಂಗೇಟೆಡ್. ಎಲಾಂಗೇಟೆಡ್ ಅಂದ್ರೆ 1.8 times ಇಲ್ಲ ಅಂದ್ರೆ ಇದು 0.6 times ಅಂತ ಹೇಳಿದ್ದೆ. ಆಯ್ತಾ? ಸೊ ಅದೇ ಇಲ್ಲಿ ಅವರು ಏನ್ ಮಾಡ್ತಾರೆ ನೋಡಿ. ಇವಾಗ ಎನ್ ಅಗ್ರಿಗೇಟ್ ಇಸ್ ಸೆಟ್ ಟು ಬಿ ಫ್ಲೇಕಿ ವೆನ್ ಇಟ್ಸ್ ಡೈಮೆನ್ಷನ್ ಇಸ್ 3/5 ಆಫ್ ದ ಎವರೇಜ್ ಡೈಮೆನ್ಷನ್. ಸೊ ಅಗ್ರಿಗೇಟ್ ಪಾಸಿಂಗ್ ತ್ರೂ 75 mm ಸೀವ್ ಪರ್ಟಿಕ್ಯುಲರ್ ಅಗ್ರಿಗೇಟ್ ವಿಲ್ ಬಿ ಫ್ಲೇಕಿ ಇಫ್ ಇಟ್ಸ್ ಮಿನಿಮಮ್ ಡೈಮೆನ್ಷನ್ ಇಸ್ 3/5 ಆಫ್ 75. ಕರೆಕ್ಟ್ ಅಲ್ಲ? ಸೊ ಅದು ಎಷ್ಟಾಗುತ್ತೆ? 45 ಆಗುತ್ತೆ. ಬಟ್ ಇಲ್ಲಿ ಅವರು 45 ಕೊಟ್ಟಿಲ್ಲ. ಸೊ ನಿಯರೆಸ್ಟ್ ಆನ್ಸರ್ ಯಾವುದಾಗುತ್ತೆ? 40.5. ಓಕೆ, ಕಮ್ಮಿ ಇರೋದು ಸೆಲೆಕ್ಟ್ ಮಾಡಿ, ಕಮ್ಮಿ ಇರೋದು ಸೆಲೆಕ್ಟ್ ಮಾಡಿ. ವಿ ಶುಡ್ ಸೆಲೆಕ್ಟ್ ಅಗ್ರಿಗೇಟ್ 40.5 ಬಿಕಾಸ್ ಅಗ್ರಿಗೇಟ್ ಸೈಜ್ ಲೆಸ್ ದನ್ ದ 45 mm ವಿಲ್ ಬಿ ಕನ್ಸಿಡರ್ಡ್ ಫ್ಲೇಕಿ. ರೈಟ್? ಸೊ ಅದಕ್ಕೆ ಲೆಸ್ ಇರೋದು. ಸೊ ಆಪ್ಷನ್ ಇದಕ್ಕೆ ಇದು ಕರೆಕ್ಟ್ ಆಗುತ್ತೆ. ಮತ್ತೆ 50 ಹಾಕ್ಬಿಡಿ, 50 ಆದರೆ ರಾಂಗ್ ಆಗುತ್ತೆ. ಏಕೆಂದ್ರೆ ಮೀನ್ ಸೈಜ್ ಕಂಡುಹಿಡಿತ ಇದ್ರೆ ಎಷ್ಟೈತೆ ಅಷ್ಟು ಮಿನಿಮಮ್ ಇಡಬೇಕಲ್ಲ ನಾವು ಅದಕ್ಕೆ. ಅರ್ಥ ಆಯ್ತಾ? ಅಂದ್ರೆ ಇದು ಕ್ವಶನ್ ಏನಂತ ಅಂದ್ರೆ 75 micron ಅಥವಾ mm ಪರ್ಟಿಕ್ಯುಲರ್ ಸೀವ್ ತೊಗೊಂಡು ಅದನ್ನು ಸೀವ್ ಮಾಡಿದಾಗ ಮಿನಿಮಮ್ ಡೈಮೆನ್ಷನ್ ಎಷ್ಟಾಗುತ್ತೆ ಅದರದ್ದು ಅಂತ ಕೇಳ್ತಾ ಇದ್ದಾರೆ. ಈ ಥರ ಕ್ವಶನ್ಸು ಕ್ರಾಸ್ ಕ್ವಶನ್ ಇದ್ದಿದ್ದು. ಆಯ್ತಾ? ಇದು ಇಂಡೈರೆಕ್ಟ್ ಕ್ವಶನ್ ಕೇಳ್ತಾ ಇದ್ದಾರೆ ನಿಮಗೆ. ಅರ್ಥ ಆಯ್ತಾ? ಕ್ವಶನ್ ಚೆನ್ನಾಗಿ ನೋಡ್ಕೊಳ್ಳಿ, ಎಕ್ಸಾಮಲ್ಲಿ ಬರೋ ಚಾನ್ಸಸ್ 100% ಇದೆ. ಇದನ್ನು ನೆನಪಿಡ್ಬೇಕಂದ್ರೆ ಅಷ್ಟೇ, ನೀವು ಎರಡು ನೆನಪಿಡ್ಬೇಕು, ಒಂದು 0.6 times, ಒಂದು 1.8, ಇದು ಫ್ಲೇಕಿ, ಇದು ಎಲಾಂಗೇಟೆಡ್. ಮುಗೀತು, ಇಷ್ಟು ನೆನಪಿಟ್ರೆ ಸಾಕು. ನೆಕ್ಸ್ಟ್ ಕ್ವಶನ್, ಪಿಕಪ್ ದ ಕರೆಕ್ಟ್ ಸ್ಟೇಟ್ಮೆಂಟ್ ಫ್ರಮ್ ದ ಫಾಲೋವಿಂಗ್. ಬಲ್ಕಿಂಗ್ ಆಫ್ ಸ್ಯಾಂಡ್ ಇಸ್ ಕಾಸ್ ಡ್ಯೂ ಟು ದ ಫಾರ್ಮೇಷನ್ ಆಫ್ ಥಿನ್ ಫಿಲ್ಮ್ ಆಫ್ ದ ಸರ್ಫೇಸ್ ಮಾಯಿಶ್ಚರ್. ಕರೆಕ್ಟ್. ಫೈನ್ ಸ್ಯಾಂಡ್ ಬಲ್ಕ್ಸ್ ಮೋರ್ ದೆನ್ ದ ಕೋರ್ ಸ್ಯಾಂಡ್. ಕರೆಕ್ಟ್ ಆಗಿದೆಯಲ್ಲ? ಫೈನ್ ಸ್ಯಾಂಡು ಜಾಸ್ತಿ ಬಲ್ಕ್ ಅಂದರೆ ಮಾಯಿಶ್ಚರ್ ಇಟ್ಕೊಳ್ಳುತ್ತೆ ಕೋರ್ ಸ್ಯಾಂಡ್ಕಿಂತ. ಕರೆಕ್ಟ್ ಆಗಿದೆ. ವಿತ್ 10% ಮಾಯಿಶ್ಚರ್ ಕಂಟೆಂಟ್ ಬೈ ವೇಟ್ ದ ಬಲ್ಕಿಂಗ್ ಆಫ್ ಸ್ಯಾಂಡ್ ಇನ್ಕ್ರೀಸ್ ಬೈ 50%. ಕರೆಕ್ಟ್ ಆಗಿದೆ, 50% ವರೆಗೂ ಇನ್ಕ್ರೀಸ್ ಆಗುತ್ತೆ. ಸೊ ಆಲ್ ಆಪ್ಷನ್ಸ್ ಆರ್ ಕರೆಕ್ಟ್, ಎಲ್ಲ ಆಪ್ಷನ್ನು ಕರೆಕ್ಟ್ ಆಗಿದೆ. ಇವಾಗ ಇಲ್ಲಿ ನೋಡಿ, ಒಂದು ಟ್ಯಾಬ್ಲೋ ಕಾಲಮ್ ಹಾಕಿದ್ದೀನಿ. ನಿಮಗೆ ನೆನ್ಪಿಡೋದು ಏನು ಅಂದರೆ ಇದು 1.1st. ಕೋಡ್ ಬುಕ್ ಯಾವುದಿದೆ? ಆ್ಯಸ್ ಪರ್ IS 2386 Part 3. ಆಯಿತಾ? 4% ಮಾಯಿಶ್ಚರ್ ವರೆಗಿದ್ದರೆ 25% ವರೆಗೂ ಇನ್ಕ್ರೀಸ್ ಆಗುತ್ತೆ. ಇವಾಗ ನೋಡಿ, ಸೊ 2% ಇದ್ದರೆ 15% ಬೈ ವಾಲ್ಯೂಮ್, 3% 20%, 4% 25% ವರೆಗೂ ವಾಲ್ಯೂಮ್ ಇನ್ಕ್ರೀಸ್ ಮಾಡುತ್ತೆ, 5% ಇದ್ದರೆ 30%. ಸೊ 6-10% ಇದ್ದರೆ 50% ವರೆಗೂ ನಿಮ್ಮ ವಾಲ್ಯೂಮ್ನ ಇನ್ಕ್ರೀಸ್ ಮಾಡುತ್ತೆ ಮಾಯಿಶ್ಚರ್ ಕಂಟೆಂಟು. ಸೊ ಅದನ್ನು ಇನ್ನೂ ಡೀಪಾಗಿ ನೀವು ತಿಳ್ಕೋಬೇಕಂದ್ರೆ ಇಲ್ಲಿ ಫಿಗರ್ ಇದೆ ನೋಡಿ, ಈ ಫಿಗರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಏನು ಹೇಳ್ತಾ ಇದ್ದಾರೆ, ಎಕ್ಸ್ ಆಕ್ಸಿಸಲ್ಲಿ ವೇಟ್ ಆಫ್ ದಿ ಮಾಯಿಶ್ಚರ್ ಆ್ಯಡೆಡ್ ಇದೆ, ಮತ್ತು ಇದರಲ್ಲಿ ಇನ್ಕ್ರೀಸ್ ಇನ್ ದ ವಾಲ್ಯೂಮ್ ಇದೆ. ಸೊ ಆ್ಯಸ್ ಅ ಮಾಯಿಶ್ಚರ್ ಕಂಟೆಂಟ್ ಇನ್ಕ್ರೀಸಸ್ ರೈಟ್ ಅಪ್ ಟು ಸಮ್ ಸರ್ಟೇನ್ ಪಾಯಿಂಟ್ ದ ವಾಲ್ಯೂಮ್ ಆಲ್ಸೋ ಇನ್ಕ್ರೀಸಸ್ ಅಗೇನ್ ಇಟ್ ಮೇ ಡಿಕ್ರೀಸ್. ನೋಡಿ, ಇಲ್ಲಿ ಫೈನ್ ಸ್ಯಾಂಡ್ಗೆ ಜಾಸ್ತಿ ಇನ್ಕ್ರೀಸ್ ಆಗಿಬಿಟ್ಟು ಮತ್ತೆ ಡೌನ್ ಬಂದಿದೆ. ಅಂದರೆ ವಾಲ್ಯೂಮ್ ಅಪ್ ಟು ಇದು ನೋಡಿ, ಇನ್ಕ್ರೀಸ್ ಇನ್ ವಾಲ್ಯೂಮ್ 35-40% ವರೆಗೂ ಹೋಗಿದೆ ಫೈನ್ ಸ್ಯಾಂಡಲ್ಲಿ. ಓಕೆ, ಸೊ ಇದು ಫೈನ್ ಸ್ಯಾಂಡು, ಇದು ಕಾಣಿಸ್ತಿದೆ ಅಲ್ಲ, ಇದು ಫಸ್ಟು ರೈಟ್. ಇದು ಮೀಡಿಯಂ ಸ್ಯಾಂಡು ನೋಡಿ, ಅಪ್ ಟು 25% ವರೆಗೂ ಇನ್ಕ್ರೀಸ್ ಆಗಿ ಮತ್ತೆ ಡೌನ್ ಆಗಿದೆ, ಇದು 15% ವರೆಗೂ. ಬಟ್ ವೇಟ್ ಆಫ್ ಮಾಯಿಶ್ಚರ್ ಆ್ಯಡೆಡ್ ನೋಡಿ, 5-10-15 ಅಂದರೆ ಮ್ಯಾಕ್ಸಿಮಮ್ ಎಲ್ಲಿ ಬರುತ್ತೆ, ಇಲ್ಲೇ ಬರ್ತಾ ಇದೆ. ಸೊ ಅದಕ್ಕೆ ಈ ಕ್ವಶನ್ ಆಗ್ಬೋದು, 5% ವರೆಗೆ ಅಷ್ಟೇ ನಾವು ಆ್ಯಡ್ ಮಾಡ್ತೀವಿ. ಈ ಡೈಗ್ರಾಮ್ ನೆನಪಿಟ್ಕೊಳ್ಳಿ, ಈ ಟ್ಯಾಬ್ಲೋ ಕಾಲಮ್ ನೆನಪಿಟ್ಕೊಳ್ಳಿ, ಸಾಕು. 2 ಇದ್ರೆ 15 ಇದೆಲ್ಲ ನೆನಪಿಟ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಓಕೆ, ಹೋಗೋಣ ಮುಂದೆ. ನೆಕ್ಸ್ಟ್ ಕ್ವಶನ್, ಇಫ್ ಫೈನೆಸ್ ಮಾಡ್ಯುಲಸ್ ಆಫ್ ದ ಸ್ಯಾಂಡ್ ಈಸ್ 2.5, ಇಟ್ ಈಸ್ ಗ್ರೇಡೆಡ್ ಆಸ್. ಇಫ್ ದ ಫೈನೆಸ್ ಮಾಡ್ಯುಲಸ್ ಆಫ್ ದ ಸ್ಯಾಂಡ್ ಈಸ್ 2.5, ಇಟ್ ಈಸ್ ಗ್ರೇಡೆಡ್ ಆಸ್. ಮತ್ತೆ ಹೇಳಿದ್ನಲ್ಲ ನೋಡಿ, ರಿಪೀಟ್ ಆಗಿದೆ ಕ್ವಶನ್, ಬಟ್ ಇನ್ನೊಂದ್ಸಲ ಹೇಳ್ತೀನಿ ನಿಮಗೆ. ಈ ಥರ ನಾನು ಹೇಳಿದ್ದೆ ಸೈಡಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಅದು ಇಂಪಾರ್ಟೆಂಟ್ ಇದೆ. ಆಯ್ತಾ? ಜಸ್ಟ್ ಸುಮ್ಮನೆ ನೋಡ್ಕೊಂಡ್ಬಿಟ್ಟು ಬಿಡೋದಲ್ಲ ನೋಡಿ. ಸ್ಯಾಂಡಲ್ಲಿ ಟೋಟಲ್ 3 ಇದೆ ಅಂತ ಹೇಳಿದ್ನಲ್ಲ, ಫೈನ್ ಸ್ಯಾಂಡು, ಆಯಿತಾ, ಮೀಡಿಯಂ ಸ್ಯಾಂಡು, ಕೋರ್ ಸ್ಯಾಂಡು. ಇದಕ್ಕೆ 2-2.5, ಇದು 2.5-3, ಇದು 3-3.5. ಈಗ ಇದು 2.5 ಇದೆ, ಯಾವುದಾಗುತ್ತೆ? ಫೈನ್ ಸ್ಯಾಂಡು. ಓಕೆ, ನೆಕ್ಸ್ಟ್ ಕ್ವಶನ್, ದ ಅಗ್ರಿಗೇಟ್ ಈಸ್ ಕಾಲ್ಡ್ ಆಸ್ ಫೈನ್ ಅಗ್ರಿಗೇಟ್ ಇಫ್ ಇಟ್ ಈಸ್ ಕಂಪ್ಲೀಟ್ಲಿ ರಿಟೇನ್ಡ್ ಆನ್. ಕಂಪ್ಲೀಟ್ ರಿಟೇನ್ ಯಾವುದ್ರ ಮೇಲಾಗುತ್ತೆ ನೋಡಿ, 4.75 mm ನಮ್ಮ ಬೇಸ್ ಇದೆ ಯಾವುದೇ ಮಟೀರಿಯಲ್ ಇರಲಿ. ಇದನ್ನು ನಾವು ಡಿವೈಡ್ ಮಾಡ್ತೀನಿ ಇವಾಗ, ಕೋರ್ಸ್ ಅಗ್ರಿಗೇಟು ಮತ್ತು ಫೈನ್ ಅಗ್ರಿಗೇಟು ಅಂತ ಡಿವೈಡ್ ಮಾಡ್ತೀನಿ. ಆಯಿತಾ? ಸೊ ಕೋರ್ಸ್ ಅಗ್ರಿಗೇಟ್ ಯಾವುದಂತೀವಿ, 4.75 mm ಮೇಲೆ ರಿಟೇನ್ ಯಾವುದಾಗುತ್ತೆ ಅದನ್ನು ನಾವು ಟೆಕ್ನಿಕಲ್ ಆಗಿ ಏನು ಹೇಳ್ತೀವಿ, ಅದನ್ನು ನಾವು ಕೋರ್ಸ್ ಅಗ್ರಿಗೇಟ್ ಅಂತೀವಿ.
ಸೊ ಯಾವುದು ರಿಟರ್ನ್ ಆಗಲ್ಲ ಯಾವುದು ಪಾಸ್ ಆಗುತ್ತೆ ಅದನ್ನ ನಾವು ಫೈನ್ ಅಗ್ರಿಗೇಟ್ ಹಾಕ್ತೀವಿ ಬಟ್ ಅದಕ್ಕೂ ಒಂದು ಲಿಮಿಟ್ ಬೇಕಲ್ಲ ಫೈನ್ ಅಗ್ರಿಗೇಟ್ಗೆ ಕೋರ್ಸ್ ಅಗ್ರಿಗೇಟ್ ಬಿಡಿ ಯಾಕೆಂದರೆ ಕೋರ್ಸ್ ಅಗ್ರಿಗೇಟ್ನ ಮಿನಿಮಮ್ 20 mm ಅದರಲ್ಲೋಗಿ ಯೂಸ್ ಮಾಡ್ಬೋದು ಅಥವಾ 10 mm ಯೂಸ್ ಮಾಡ್ಬೋದು ರೈಟ್ ಬಟ್ ಫೈನ್ ಅಗ್ರಿಗೇಟ್ ಮೇನ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಪಾರ್ಟಿಕಲ್ ಸೈಜು ಎಷ್ಟಕ್ಕೆ ನಾವು ರೆಸ್ಟ್ರಿಕ್ಟ್ ಮಾಡಬೇಕು ಅಂತ ನೋಡಿ ಇಲ್ಲಿ ಹೇಳ್ತೀನಿ 15 micron ಏನಿದೆ ಅಥವಾ ಅದನ್ನು 15 micron ಅನ್ಬೋದು ನಾವು 15 micron ಟು 4.75 mm ಏನು ಮಟೀರಿಯಲ್ ಇರುತ್ತಲ್ಲ ಅದನ್ನು ನಾವು ಸ್ಯಾಂಡ್ ಅಂತ ಕರಿತೀವಿ ರೈಟ್ 15 micron ಟು 4.75 mm ಆಯ್ತಾ ಅದನ್ನು ನಾವು ಏನಂತೀವಿ ಫೈನ್ ಅಗ್ರಿಗೇಟ್ ಅಲ್ಲಿವರೆಗೂ ರೇಂಜ್ ಇರುತ್ತೆ ಗೊತ್ತಾಯ್ತಿದೆಯಲ್ಲ ನೋಡಿ ಇವಾಗ ಹಾಂ ಏನೋ ಒಂದು ಸ್ವಲ್ಪ ಪಾಯಿಂಟ್ಸ್ ಇದೆ ಅದ್ರ ಬಗ್ಗೆ ಯಾಕೆಂದರೆ ಯಾವುದು ಇಂಪಾರ್ಟೆಂಟ್ ಇದೆಯಲ್ಲ ಇದು ಜಾಸ್ತಿ ಜನಕ್ಕೆ ಸ್ಯಾಂಡ್ ಅಂತ ಅವರೇನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಸ್ಯಾಂಡ್ ಬಗ್ಗೆ ಏನು ಜಾಸ್ತಿ ಓದೋದಬೇಕು ಅದ್ರ ಮೇಲೆ ಕ್ವಶನ್ ಕೇಳ್ತಾರೆ ಅದೇ ಗೊತ್ತಿರಲ್ಲ ನಮಗೆ ಸೊ ಅಕಾರ್ಡಿಂಗ್ ಟು ದ ಸೈಜ್ ಆಫ್ ದಿ ಫೈನ್ ಅಗ್ರಿಗೇಟ್ ಮೇ ಬಿ ಡಿಸ್ಕ್ರೈಬ್ ಆಸ್ ಕೋರ್ ಸ್ಯಾಂಡ್ ಮೀಡಿಯಮ್ ಸ್ಯಾಂಡ್ ಫೈನ್ ಸ್ಯಾಂಡ್ ಗೊತ್ತಿದೆ ಸೊ ಐ ಎಸ್ ಸ್ಪೆಸಿಫಿಕೇಶನ್ ಕ್ಲಾಸಿಫೈ ದ ಫೈನ್ ಅಗ್ರಿಗೇಟ್ ಇನ್ ಟು 4 types ಅಕಾರ್ಡಿಂಗ್ ಟು ಇಟ್ಸ್ ಗ್ರೇಡಿಂಗ್ ಫೈನ್ ಅಗ್ರಿಗೇಟ್ ಆಫ್ ಝೋನ್ 1 ಟು ಝೋನ್ 4 ಝೋನ್ 1 ಟು ಝೋನ್ 4 ಇದೆ 4 zone ಇದೆ ರೈಟ್ ನನ್ನ ಪ್ರೀವಿಯಸ್ ವಿಡಿಯೋಲ್ಲಿ ಆಲ್ರೆಡಿ ಇದೆ ಇದ್ರ ಬಗ್ಗೆ ಅದನ್ನ ನೋಡ್ಕೋಬೋದು ನೀವು ಅಲ್ಲಿ ಹೋಗಿ ಸೊ ಆ ಝೋನು 1 ಟು 4 ಇದೆ ಸೊ 90 to 100% ಫೈನ್ ಅಗ್ರಿಗೇಟ್ ಪಾಸಸ್ 4.75 mm ಐ ಎಸ್ ಯು ಆ್ಯಂಡ್ 0 to 15% ಪಾಸಸ್ 150 micron ರೈಟ್ ಸೊ 150 ನಾನು ಅಲ್ಲಿ 15 ಅಂದಿದ್ದೆ 150 micron ಅರ್ಥ ಆಯ್ತಲ್ಲ ಸೊ 150 micron ಸೊ ISU ಡಿಪೆಂಡಿಂಗ್ ಅಪಾನ್ ಇಟ್ಸ್ ಗ್ರೇಡಿಂಗ್ ಝೋನ್ ಮೇಲೆ ಡಿಪೆಂಡ್ ಇರುತ್ತೆ ನೋಡಿ ಝೋನ್ ಯಾವುದೇ ಥರ ಇನ್ಕ್ರೀಸ್ ಆಗುತ್ತಲ್ಲ ಅದೇ ಥರ ಪರ್ಸೆಂಟೇಜ್ ಆಫ್ ಕೋರ್ಸ್ನು ಇನ್ಕ್ರೀಸ್ ಆಗುತ್ತೆ ಗೊತ್ತಾಯ್ತಲ್ಲ ನೆಕ್ಸ್ಟ್ ಕ್ವಶನ್ ಹೋಗೋಣ ಎ ಗುಡ್ ಕ್ವಾಲಿಟಿ ಸ್ಯಾಂಡ್ ಈಸ್ ನೆವರ್ ಅಬ್ಟೈನ್ಡ್ ಫ್ರಮ್ ವಿಚ್ ಆಫ್ ದಿ ಫಾಲೋವಿಂಗ್ ಸೋರ್ಸ್ ಸೊ ನಾಲಾಯಿಂದ ನಾವು ಏನೋ ಇದಿರುತ್ತಲ್ಲ ಅದನ್ನು ನಾಲಾಯಿಂದ ನಾವು ಯಾವತ್ತೂ ಮಟೀರಿಯಲ್ನ ತರೋದಿಲ್ಲ ಯಾಕೆಂದರೆ ರಿವರ್ಡ್ ಬೆಡ್ಡು ಯೂಸ್ ಮಾಡ್ಬೋದು ಸೀನು ಯೂಸ್ ಮಾಡ್ಬೋದು ಗ್ರಾವೆಲ್ ಪೌಡರ್ನು ಯೂಸ್ ಮಾಡ್ಬೋದು ನಾಲಲ್ಲಿ ಪಾರ್ಟಿಕಲ್ ಕಂಟೆಂಟ್ ಜಾಸ್ತಿ ಇರುತ್ತೆ ಆಯಿತಾ ಸಿ ಏನಂದ್ರೆ ನೋಡಿ ಆರ್ಗ್ಯಾನಿಕ್ ಇಂಪ್ಯೂರಿಟೀಸ್ ಆ್ಯಂಡ್ ಹೈ ಪರ್ಸೆಂಟೇಜ್ ಆಫ್ ಸಿಲ್ಟ್ ಸಿಲ್ಟ್ ಅಂತಂದರೆ ನಥಿಂಗ್ ಬಟ್ ಸಾಯಿಲ್ ಸಾಯಿಲು ಏನಂದರೆ ಫೈನ್ ಪಾರ್ಟಿಕಲ್ ಆಗಿ ಪ್ರೆಸೆನ್ಸ್ ಇರುತ್ತೆ ಯಾವಾಗ ಸಾಯಿಲ್ ಪ್ರೆಸೆನ್ಸ್ ಇರುತ್ತೆ ನೋಡಿ ಅದು ಕಂಬೈನ್ ಆಗಲ್ಲ ಸಿಮೆಂಟ್ ಜೊತೆ ಸೊ ಸಿಮೆಂಟ್ ಜೊತೆ ಕಂಬೈನ್ ಆಗಲಿಲ್ಲ ಅಂದರೆ ಸಿಮೆಂಟ್ ಯೂಸ್ ಮಾಡಿದ್ರೆ ಅದು ಫೇಲ್ ಆಗಿಬಿಡುತ್ತೆ ನೋಡಿ ಈ ಥರ ಲಿಂಕ್ ಇರುತ್ತೆ ಓಕೆ ನೆಕ್ಸ್ಟ್ ಕ್ವಶನ್ ಹೋಗೋಣವಾ ಫಾರ್ ಎನ್ಶೂರಿಂಗ್ ದ ಕ್ವಾಲಿಟಿ ಆಫ್ ದಿ ಕಾಂಕ್ರೀಟ್ ಯೂಸ್ ಒಂದು ಕರೆಕ್ಟ್ ಆಗಿರೋ ಕ್ವಾಲಿಟಿ ಆಫ್ ದಿ ಕಾಂಕ್ರೀಟ್ ನಿಮ್ಗೆ ಎನ್ಶೋರ್ ಮಾಡೋದಿದ್ರೆ ನೀವು ಕ್ವಾಲಿಟಿ ಇಂಜಿನಿಯರ್ ಇದ್ದರೆ ನೀವು ಏನು ಮಾಡ್ತೀರಾ ಗ್ರೇಡೆಡ್ ಸೈಜ್ ಅಗ್ರಿಗೇಟ್ನ ಯೂಸ್ ಮಾಡ್ತೀವಿ ಅಷ್ಟೇ ಮತ್ತೇನಿಲ್ಲ ಆಯಿತಾ ಸೊ ಗ್ರೇಡೆಡ್ ಸೈಜ್ ಅಗ್ರಿಗೇಟ್ ಯೂಸ್ ಮಾಡ್ಬೇಕು ಯಾಕಂದರೆ ಗ್ರೇಡೆಡ್ ಇಸ್ ನಥಿಂಗ್ ಬಟ್ ಈ ಥರ ನಾವು ಡಿವೈಡ್ ಮಾಡ್ತೀವಿ 10 mm ಇಷ್ಟು ಪ್ರಪೋರ್ಷನು ಫಾರ್ ಎಕ್ಸಾಂಪಲ್ ಇಷ್ಟು ಪರ್ಸೆಂಟೇಜು 20 mm ಇಷ್ಟು ಪರ್ಸೆಂಟೇಜು ಆಯಿತಾ ಆಮೇಲೆ 40 mm ಇದ್ದರೂ ಅದು ಇಷ್ಟು ಪರ್ಸೆಂಟೇಜು ಅಂತ ಆ್ಯಡ್ ಮಾಡಿ ಇದಕ್ಕೊಂದು ಗ್ರೇಡ್ ಮಾಡ್ತೀವಿ ಆಯಿತಾ ಆ್ಯಡ್ ಮಾಡಿ ಇದಕ್ಕೊಂದು ಗ್ರೇಡ್ ಮಾಡ್ತೀವಿ ಸೊ ಅದನ್ನೇ ನಾವು ಏನಂತೀವಿ ಗ್ರೇಡ್ ಆಫ್ ದಿ ಅಗ್ರಿಗೇಟ್ ಅಂತೀವಿ ರೈಟ್ ಸೊ ಈ ಥರ ಮಾಡಿದ್ರೆ ಏನಾಗುತ್ತೆ ನಮ್ಮ ಸ್ಟ್ರೆಂತು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಓಕೆ ಈಗ ನೋಡಿ ಗ್ರೇಡೆಡ್ ಅಗ್ರಿಗೇಟ್ಸ್ ಆರ್ ಇನ್ ಆಲ್ ಇನ್ ಅಗ್ರಿಗೇಟ್ ಮಿಕ್ಸ್ಡ್ ಇನ್ ಸಚ್ ಪ್ರಪೋರ್ಷನ್ ದಟ್ ದ ವಾಯ್ಡ್ಸ್ ಆರ್ ಮಿನಿಮಮ್ ಯಾಕೆ ನೋಡಿ ಬರೀ ಚಿಕ್ಕ ಚಿಕ್ಕ ಪಾರ್ಟಿಕಲ್ ಫಾರ್ ಎಕ್ಸಾಂಪಲ್ ಇದಿದೆ ಈ ಇದನ್ನು ಒಂದು ಸ್ಟ್ರಕ್ಚರ್ ಇದೆ ನೀವು ಚಿಕ್ಕ ಚಿಕ್ಕ ಪಾರ್ಟಿಕಲ್ ಯೂಸ್ ಮಾಡಿದ್ರೆ ಇಲ್ಲಿ ವಾಯ್ಡ್ಸು ಜಾಸ್ತಿ ಆಗುತ್ತೆ ಅದೇ ಬರೀ ಲಾರ್ಜ್ ಪಾರ್ಟಿಕಲ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಒಳಗಡೆ ವೈಟ್ಸ್ ಅಲ್ಲೂ ಏನಾಗುತ್ತೆ ಜಾಸ್ತಿ ಆಗುತ್ತೆ ಬಟ್ ಸರ್ಫೇಸ್ ಏರಿಯಾ ಮತ್ತು ಪೇಸ್ಟ್ ಅದಕ್ಕೆ ಲೂಬ್ರಿಕೇಟ್ ಮಾಡೋಕ್ಕೆ ಅದನ್ನು ಇನ್ಕ್ರೀಸ್ ಆಗುತ್ತೆ ಅರ್ಥ ಆಗ್ತಿದೆಯಲ್ಲ ಸೊ ಎಲ್ಲದ್ರದ್ದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಇರುತ್ತೆ ಚೆಕ್ ಮಾಡಿಬಿಟ್ಟು ಮಾಡಬೇಕು ಅದಕ್ಕೋಸ್ಕರನೇ ಗ್ರೇಡಿಂಗ್ ಮಾಡ್ತಾರೆ ಲೆಸ್ ವೈಟ್ಸ್ ರಿಕ್ವೈರ್ ಲೆಸ್ ಕ್ವಾಂಟಿಟಿ ಆಫ್ ಸಿಮೆಂಟ್ ಪೇಸ್ಟ್ ಲೆಸ್ ಕ್ವಾಂಟಿಟಿ ಆಫ್ ಸಿಮೆಂಟ್ ಪೇಸ್ಟ್ ವಿಲ್ ರೆಸಿಸ್ಟ್ ಸಾರಿ ವಿಲ್ ರಿಸಲ್ಟ್ ಇನ್ ಲೆಸ್ ಡ್ರೈಯಿಂಗ್ ಶ್ರಿಂಕೇಜ್ ಬಗ್ಗೆ ಆಲ್ರೆಡಿ ಗೊತ್ತಿದೆ ನಿಮಗೆ ಆಯಿತಾ ಸೊ ವಾಟರ್ ಯಾವುದು ಆ್ಯಡ್ ಮಾಡ್ತಿರಲ್ಲ ಡ್ಯೂರಿಂಗ್ ದ ಮಿಕ್ಸಿಂಗ್ ಆಫ್ ದಿ ಕಾಂಕ್ರೀಟ್ ಸೊ ಅದನ್ನು ಇವಾಪರೇಟ್ ಆದರೆ ಅದನ್ನು ಡ್ರೈಯಿಂಗ್ ಶ್ರಿಂಕೇಜ್ ಅಂತೀವಿ ಓಕೆ ಸೊ ಹೆನ್ಸ್ ಗ್ರೇಡೆಡ್ ಅಗ್ರಿಗೇಟಿವ್ ರಿಸಲ್ಟ್ಸ್ ಇನ್ನ ಡ್ಯೂರೇಬಲ್ ಆ್ಯಂಡ್ ಕ್ವಾಲಿಟಿ ಕಾಂಕ್ರೀಟ್ ಅಂತ ಹೇಳ್ತಾ ಇರೋದು ರೈಟ್ ನೋಡಿ ನೆಕ್ಸ್ಟ್ ದ ಬಲ್ಕ್ ಡೆನ್ಸಿಟಿ ಆಫ್ ದ ಅಗ್ರಿಗೇಟ್ ಡಸ್ ನಾಟ್ ಡಿಪೆಂಡ್ಸ್ ಆನ್ ಬಲ್ಕ್ ಡೆನ್ಸಿಟಿ ಯಾವುದ್ರ ಮೇಲೆ ಡಿಪೆಂಡ್ ಇರಲ್ಲ ಸೈಜ್ ಆ್ಯಂಡ್ ಶೇಪ್ ಆಫ್ ದಿ ಅಗ್ರಿಗೇಟ್ ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ದಿ ಅಗ್ರಿಗೇಟ್ ಗ್ರೇಡಿಂಗ್ ಆಫ್ ದಿ ಅಗ್ರಿಗೇಟ್ ಸೈಜ್ ಆ್ಯಂಡ್ ಶೇಪ್ ಆಫ್ ದಿ ಕಂಟೈನರ್ ಇದ್ರ ಮೇಲೆ ಡಿಪೆಂಡ್ ಇರಲ್ಲ ಆಯಿತಾ ಇವೆಲ್ಲದ್ರ ಮೇಲೆ ಡಿಪೆಂಡ್ ಇರುತ್ತೆ ಆಯಿತಾ ಬಲ್ಕ್ ಡೆನ್ಸಿಟಿ ಅಂದರೆ ಏನು ಹೇಳ್ಬೋದಾ ಬಲ್ಕ್ ಡೆನ್ಸಿಟಿ ಯಾರ್ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ ಬಲ್ಕ್ ಡೆನ್ಸಿಟಿ ನೋಡಿ ಬಲ್ಕ್ ಡೆನ್ಸಿಟಿ ಮೆಜರ್ಸ್ ದ ವೇಟ್ ಆಫ್ ಅಗ್ರಿಗೇಟ್ ಟು ದ ಯೂನಿಟ್ ವಾಲ್ಯೂಮ್ ಅಂದರೆ ವೇಟ್ ಬೈ ಯೂನಿಟ್ ವಾಲ್ಯೂಮ್ ವೇಟ್ ಬೈ ವಾಲ್ಯೂಮ್ ಅಂದಂಗೆ
ಸೊ ಬಲ್ಕ್ ಡೆನ್ಸಿಟಿ ಇಸ್ ಎನ್ ಪ್ಯಾರಾಮೀಟರ್ ದಟ್ ಶೋಸ್ ಹೌ ಡೆನ್ಸ್ ಇದೆ ಅಗ್ರಿಗೇಟ್, ಅಂದರೆ ಡೆನ್ಸಿಟಿ ನಾವು ಫೈಂಡ್ ಔಟ್ ಮಾಡ್ಬೋದು. ರೈಟ್, ಸಾಯಿಲ್ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ ಇಲ್ಲ ಕಾಂಕ್ರೀಟ್ ಅಲ್ಲಿ ಯೂಸ್ ಮಾಡ್ತೀವಿ, ಎಷ್ಟು ಕಾಂಕ್ರೀಟ್ ಡೆನ್ಸಿಟಿ ಇದೆ ಅಂತ. ನಾರ್ಮಲಿ ಸ್ಟ್ರೆಂತ್ ಆರ್ ಸಿ ಸಿದು ಎಷ್ಟಿದೆ ಹೇಳ್ಬೋದಾ, ಕಮೆಂಟ್ ಮಾಡ್ಬೋದಾ? ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾರ್ಯಾರು ವಿಡಿಯೋ ನೋಡ್ತಿದ್ರಲ್ಲ, ವಾಟ್ ಈಸ್ ದ ಡೆನ್ಸಿಟಿ ಆಫ್ ಆರ್ ಸಿ ಸಿ ರೇನ್ಫೋರ್ಸ್ ಸಿಮೆಂಟ್ ಕಾಂಕ್ರೀಟ್ ಮತ್ತೆ ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್, ಎರಡರದು ಡೆನ್ಸಿಟಿ ಎಷ್ಟಿದೆ ವಿತ್ ಯೂನಿಟ್ ನೀವು ಕಮೆಂಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬಲ್ಕ್ ಡೆನ್ಸಿಟಿ ಆಫ್ ಅಗ್ರಿಗೇಟ್ ಡಿಪೆಂಡ್ಸ್ ಆನ್ ಸ್ಪೆಸಿಫಿಕ್ ಗ್ರಾವಿಟಿ, ಸೈಜ್ ಆಫ್ ಇನ್ ದ ಶೇಪ್ ಆಫ್ ದಿ ಅಗ್ರಿಗೇಟ್. ರೈಟ್, ಇಲ್ಲಿ ಇನ್ನೊಂದೇನು ಪಾಯಿಂಟ್ ಅಂದರೆ, ರೌಂಡೆಡ್ ಅಗ್ರಿಗೇಟ್ ಇದ್ದರೆ ಮೋರ್ ಬಲ್ಕ್ ಡೆನ್ಸಿಟಿ ದೆನ್ ಆ್ಯಂಗುಲರ್ ಅಗ್ರಿಗೇಟ್. ರೈಟ್, ಆ್ಯಂಗುಲರ್ ಅಂದರೆ ಈ ಥರ ಶೇಪ್ ಬೇರೆ ಬೇರೆ ಇರುತ್ತೆ. ಗ್ರೇಡಿಂಗ್ ಆಫ್ ಅಗ್ರಿಗೇಟ್, ವೆಲ್ ಗ್ರೇಡೆಡ್ ಅಗ್ರಿಗೇಟ್ ಹ್ಯಾವಿಂಗ್ ಮೋರ್ ಬಲ್ಕ್ ಡೆನ್ಸಿಟಿ. ಬಲ್ಕ್ ಡೆನ್ಸಿಟಿ ಯಾವುದಕ್ಕೆ? ಗ್ರೇಡೆಡ್ ಅಗ್ರಿಗೇಟ್ಗೆ ಜಾಸ್ತಿ ಇರುತ್ತೆ. ಸೊ ಈ ಮೂರೂ ಯೂಸ್ ಮಾಡ್ತಾರೆ, ಇದು ಯೂಸ್ ಮಾಡಲ್ಲ. ಕಂಟೈನರು ಇದಕ್ಕೂ ಸಂಬಂಧ ಇಲ್ಲ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ವಶನ್, ಆ್ಯನ್ ಅಗ್ರಿಗೇಟ್ ಈಸ್ ಸೆಟ್ ಟು ಬಿ ಫ್ಲೇಕಿ ಇಫ್ ಇಟ್ಸ್ ಲೀಸ್ಟ್ ಡೈಮೆನ್ಷನ್ ಈಸ್ ಲೆಸ್ ದೆನ್. ಇದು ಗೊತ್ತಿದೆ ನಿಮಗೆ, ಲೀಸ್ಟ್ ಡೈಮೆನ್ಷನ್ ಎಷ್ಟಿರಬೇಕು? ಯಾವುದು ಫ್ಲೇಕಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಅದರಲ್ಲಿ ಫ್ಲೇಕಿ ಒಂದು ಬರುತ್ತೆ, ಎಲಾಂಗೇಟೆಡ್ ಒಂದು ಬರುತ್ತೆ. ಫ್ಲೇಕಿ ಅಂತ ಬಂದಂಗೆ ಎಷ್ಟಿರಬೇಕು? 3/5. ಆಯ್ತು, ಎಲಾಂಗೇಟೆಡ್ ಅಂದರೆ 1.8 ಟೈಮ್ಸು. ಸೊ ಇದೆಷ್ಟಾಗುತ್ತೆ? 0.6 ಟೈಮ್ಸು. ಎಲ್ಲಿದೆ ಆನ್ಸರು? ಇದಾಗುತ್ತೆ. ಈ ಥರ ಲಿಂಕ್ ಮಾಡೋದು ನೆನ್ಪಿಟ್ಕೊಳ್ಳಿ, ಖತಮ್, ಈಸಿ ಆಗುತ್ತೆ ನಿಮಗೆ. ಆಯಿತಾ? ಇದಂತೂ ಗೊತ್ತಿದೆ, ಗೊತ್ತಿದೆ. ರೈಟ್, ಈ ಥರ ಕಟ್ ಟಕ ಟಕ್ ಟಕ ಟಕ್ ಆನ್ಸರ್ ಬರುತ್ತೆ ನಿಮಗೆ. ಆಯಿತಾ? ನೆಕ್ಸ್ಟ್, ಇಂಪ್ಯಾಕ್ಟ್ ಟೆಸ್ಟ್ ಆರ್ ಯೂಸ್ ಟು ಡಿಟರ್ಮೈನ್, ಇಂಪ್ಯಾಕ್ಟ್ ಟೆಸ್ಟ್ ಆರ್ ಯೂಸ್ ಟು ಡಿಟರ್ಮೈನ್ ವಾಟ್ ಟಫ್ನೆಸ್. ಇವಾಗ ಹೇಳಿದ್ದೆ, ಇಂಪ್ಯಾಕ್ಟ್ ಟೆಸ್ಟ್ ಯಾವ ಥರ ಮಾಡ್ತಾರಂತ ಬೇಕಾದರೆ ನೀವು ನಮ್ಮ ಮತ್ತೆ ಥಿಯರಿ ಕ್ಲಾಸಲ್ಲಿ ಹೋಗಿ ನೋಡ್ಕೋಬೇಕು. ಅಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅಲ್ಲಿ ವಿತ್ ಫಿಗರ್ ಇದೆ, ಆಯಿತಾ? ಮೇಲ್ಗಡೆ ಐ ಬಟನ್ನಲ್ಲಿ ಪ್ಲೇಲಿಸ್ಟ್ ಇದೆ, ಅಲ್ಲೋಗಿ ನೋಡ್ಕೋಬೋದು. ಓಕೆ, ಗೊತ್ತಾಯ್ತಾ? ನೋಡಿ, ಇಂಪ್ಯಾಕ್ಟ್ ಟೆಸ್ಟು ಮೆಜರ್ ಟಫ್ನೆಸ್ಸು, ಕ್ರಷಿಂಗ್ ಸ್ಟ್ರೆಂತ್ ಸ್ಟ್ರೆಂತ್ನ ಟೆಸ್ಟ್ ಮಾಡುತ್ತೆ. ಲಾಸ್ ಏಂಜಲ್ಸ್ ಟೆಸ್ಟ್ ಹಾರ್ಡ್ನೆಸ್ ರೆಸಿಸ್ಟೆನ್ಸ್ ಟು ಅಬ್ರೇಷನ್. ಸೌಂಡ್ನೆಸ್ ಟೆಸ್ಟು ಮೆಜರ್ ರೆಸಿಸ್ಟೆನ್ಸ್ ಆಫ್ ವೆದರಿಂಗ್ ಆ್ಯಂಡ್ ದ ವಾಲ್ಯೂಮ್ ಚೇಂಜಸ್. ಓಕೆ, ಸೊ ಇವತ್ತಿನ ವೀಡಿಯೋಲಿ ಇಷ್ಟೇ, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಆಯಿತಾ? ಮತ್ತೆ ನಾಳೆ ವೀಡಿಯೋ ಏನೇ ಇದ್ರು ನಿಮಗೆ ಮತ್ತೆ ನಾಳೆ ವೀಡಿಯೋಲಿ ಮತ್ತೆ ಡಿಸ್ಕಸ್ ಮಾಡೋಣ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಮೇಲೆ ಕಂಪಲ್ಸರಿ ಕ್ಲಿಕ್ ಮಾಡಿ. ಯಾಕೆಂದರೆ ನೀವು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಲ್ಲ ಅಂದರೆ ನಾ ಏನೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ವೀಡಿಯೋ ಬರೋದಿಲ್ಲ. ಅದಕ್ಕೆ ಸೊ ಬೆಲ್ ಐಕನ್ ಏನಿರುತ್ತೆ ನೋಡಿ, ಅದ್ರ ಮೇಲೆ ಬೆಲ್ ಐಕನು ಕ್ಲಿಕ್ ಮಾಡಿ ಆಲ್ ಅಂತ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಟೆಲಿಗ್ರಾಮ್ ಚಾನೆಲ್ನ ಎಲ್ಲರೂ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ಲು ನಿಮಗೋಸ್ಕರನೇ ಮಾಡಿರೋದು. ಆಯಿತಾ? ಅಲ್ಲಿ ಆಲ್ರೆಡಿ ಮೋರ್ ದೆನ್ 150 ಮೆಂಬರ್ಸ್ ಮೇಲೆ ಆಗಿರ್ಬೋದು. ಯಾಕೆಂದ್ರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅಲ್ಲಿ ಜಾಯ್ನ್ ಆಗಿಲ್ಲ. ಜಾಯ್ನ್ ಆಗಿ ಏನೇ ಲೇಟೆಸ್ಟ್ ನೋಟಿಫಿಕೇಶನ್ ಇರಲಿ ಇಲ್ಲ ಏನೇ ಇರಲಿ, ನಾನು ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಲ್ರೆಡಿ ಇದೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಸರಿನಾ? ಓಕೆನಾ? ಇವತ್ತಿನ ವಿಡಿಯೋ ಅರ್ಥ ಆಯ್ತಲ್ಲ? ಆಯಿತಾ? ಏನೇ ಇದ್ರೂ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್. ಹ್ಯಾವ್ ಎ ನೈಸ್ ಡೇ.